ಕರಿಯಣ್ಣ ಮೆಣಸಿನಕಾಯಿ ರೇಟ್ ಇಳ್ದೈತಂತೆ, ಎರಡ್ ಮಣ ಹಾಕಂಗ್ ಬಂದ್ಬಿಡು, ಹಂಗೆ ಬೆಲ್ಲದ ರೇಟ್ ವಿಚಾರಿಸ್ಕೊಂಡ್ ಬಂದ್ಬಿಡು. ತಗ ಕರಿಯಣ, ಈ ನೇಗ್ಲಿಗೆ ಕುಳಾಕ್ಸ್ ಬಂದ್ಬಿಡು, ಹಂಗೆ ಒಂದ್ ಮೂಟೆ ಬೂಸ ಒಂದ್ ಮೂಟೆ ಹೊಟ್ಟು ತಂದ್ಬಿಡು, ಒಂದ್ ಎರಡು ವಾರಕ್ಕೆ ಆಯ್ತದೆ. ಸರಿನಾ ಅಣ್ಣ? ಅಣ್ಣ ಎರಡು ಲೀಟರ್ ಸೀಮೆಣ್ಣೆ ತಗೋಣ, ತಗೋಣ ದುಡ್ಡು. ಕರಿಯಣ್ಣ ಒಂದ್ ವಾರಕ್ಕಾಗಷ್ಟು ತರಕಾರಿ ತಂದ್ಬಿಡು, ತಗ ದುಡ್ಡು. ಕರಿಯಣ್ಣ ಕರಿಯಣ್ಣ ನಾಯ್ಕನ್ ತಂಗಿಗೆ ಸ್ನೋ ಪೌಡರ್ ಬಳೆ ಎಲ್ಲ ಬೇಕಂತೆ, ದುಡ್ಡು ಕೊಡಿದಾಳ ತಗ. ಕರಿಯಣ್ಣ ಆ ಪಿಕ್ಚರ್ ಫೋಟೋ ಇರ್ತದಲ್ಲ ಆ ಪೇಪರ್ ತಂದ್ಬಿಡು, ಹಳೇದಾದ್ರೂ ಪರವಾಗಿಲ್ಲ, ಸ್ವಲ್ಪ ಚೌಕಾಸಿ ಮಾಡು ತಗೋ. ಕರಿಯಣ್ಣ ನೀನ್ ಹಾಕೊಂಡಿದ್ದೆಲ್ಲ ಕಡ್ಗ ನನ್ ಮೊಮ್ಮಗಳಿಗೂ ತಗೊಂಬ. ಇದ್ನ ಒಸಿ ಸಾಣಿ ಹಿಡ್ಸ್ಕೊಂಬ. ಏನು ಸಂತೆಗೋಗಿದ್ದಾನೆ? ಸಂತೆ ಕಳ್ಸೋರೆ ನಾವು, ನಾವು ಕೇಳಿದ್ದು ಅವ್ನು ಬಂದ ಅಂತ. ಗೊತ್ತಿಲ್ಲಪ್ಪ, ಗುಡಿಲ್ ಮಲ್ಕೊಳಕ್ ಜಾಗ ಕೊಟ್ಟವ್ರು ನೀವು, ಉಣ್ಣಕ್ ಇಟ್ಕೊಟ್ಟವ್ರು ನೀವು, ನಿಮಗ್ ಗೊತ್ತಿಲ್ದ ಇನ್ಯಾರು ಗೊತ್ತಿರುತ್ತೆ? ನಾನು ಗುಡಿಲ್ ಜಾಗ ಕೊಟ್ಟಿದ್ದೀನಿ, ನೀವು ಊರಲ್ ಜಾಗ ಕೊಟ್ಟಿದ್ದೀರಿ, ದೇವ್ರು ಅವನಿಗೆ ಭೂಮಿ ಮೇಲೆ ಜಾಗ ಕೊಟ್ಟಿದ್ದಾನೆ. ಆದ್ರೆ ಪ್ರಶ್ನೆ ಅದಲ್ಲ, ಕರಿಯ ಯಾವತ್ತೂ ಹೀಗ್ ಮಾಡ್ದವನಲ್ಲ, ಇವತ್ತಾಗಿ ಹೀಗ್ ಮಾಡ್ದ. ನೋಡ್ರಪ್ಪ, ನಾನು ಅವನಿಗೆ ಕರ್ಪೂರ ಊದುಬತ್ತಿ ತಗೊಂಬ ಅಂತ ದುಡ್ಡು ಕೊಟ್ಟು ಕಳ್ಸಿದ್ದೀನಿ, ಇನ್ನೇನ್ ಆಗ್ಲೋ ಇಗ್ಲೋ ಬಂದ್ಬಿಟ್ಟನ್ರಪ್ಪ. ಅಯ್ಯ ನಮ್ಮ ಅಜ್ಜನ್ ಜೀವ ಈಗ ಆಗ್ಲೋ ಹೋಗಂಗದೆ, ಮಾತಾಡ್ತಾಗ ಬಂತ ಕಳ್ಸಿದ್ನಿ, ನಮ್ಮ ಅಜ್ಜನ್ ಚಟ್ಟ ಹೋದ್ಮಾಕಿ ಒಂದ್ ಗಾಡಿ ಬರ್ತದ ಅಂತ ಕಾಣಿಸ್ತದೆ. ಅಯ್ಯ ನಡ್ರಲ್ಲ ಐನವ್ರ ಹತ್ರ ಶಾಟ ಕೇಳ್ಕೊಂಡು ನಿಂತಿರ್ತೀರಾ, ಪೊಲೀಸ್ ಚೇತನ ಹೋಗಿ ಕಂಪ್ಲೇಂಟ್ ಕೊಡವಾ. ಬೇಡ್ರಪ್ಪ, ಅಯ್ಯೋ ಹಾಗೆಲ್ಲ ಮಾಡ್ಬೇಡ್ರಪ್ಪ, ನನ್ ಮಾತು ಕೇಳಿ. ನೀರ್ ಕುಡಿದ್ಬಿಟ್ಟು ಇಲ್ಲಿ ಸಣ್ಣ ನೀರ್ ಕುಡಿತಿದ್ಯಾ, ನಿನ್ ರಕ್ತ ಕುಡಿತೀವಲೇ ರಕ್ತವ. ಅರಿಯದ ಮಗ ಅಂತ ಮೊಗ್ಲಲ್ಲಿ ಮಲ್ಸ್ಕೊಂಡ್ರೆ ಒತ್ತರ ಆಗತಿ ಬಸರು ಮಾಡಿದ್ನಂತೆ, ಹಂಗೈತಾರಲ್ಲ ಇವನ್ ಕತೆ. ನರಡೆ ಕೊರ್ರು ರಾತ್ರಿಯಾಗ ಊರನ್ ದೊಡ್ಕೊಂಡೋದ್ರೆ ಇವನ್ ಆಡಗ್ಲೆ ನಮ್ದೆಲ್ಲ ದೊಡ್ಕೊಂಡು ಹೋಗ್ಬಿಟ್ನಲ್ರು. ಇವನ್ ತವ ಏನಲ್ಲ ಮಾತು, ಹಂಗಾತು ಹಿಂಗಾತು ಅಂತ ಪುರಾಣ ಹೇಳಕ್ ಮುಂಚೆ ನಾಕ್ ತೊಟ್ಟಿದ್ರೆ ನಿಜ ಹಚ್ಚಿ ಬರ್ತದೆ. ಬಂದ್ರಲ್ಲ ಇಲ್ಲಿ ಈ ಕಡೆ ಬಂದ್ರು. ಒಬ್ಬ ಮನುಷ್ಯ ನೀವು ಅನ್ಕೊಂಡಂಗ್ ಬರ್ಲಿಲ್ಲ ಅಂದ್ರೆ, ನೀವ್ ಕೇಳಿದನ್ ತಂದ್ಕೊಡ್ಲಿಲ್ಲ ಅಂದ್ರೆ ಮಚ್ಚ ಮಸ್ಕೊಂಡ್ ಬರ್ತೀರಾ? ನಾವು ಮಚ್ಚ ಮಸ್ಕೊಂಡ್ ಬರ್ತೀವಿ ಅಂದ್ರೆ ಅವ್ನು ಮಾಡಿದ ಹೊಲ್ಕ ಕೆಲಸ ಸರಿನಾ? ಏನೇ ಮಾಡಬಾರ್ದು ಮಾಡ್ಬಿಟ್ಟ, ಯಾವಾಗ್ಲೂ ಬರೋ ಟೈಮು ಬರ್ಲಿಲ್ಲ ಅಷ್ಟೇ. ಅವ್ನ್ ಮಾಮೂಲಿ ಟೈಮು ಬರ್ಲಿಲ್ಲ ಅಂದ್ರೆ ಅವ್ನ್ ದುಡ್ಡು ಎತ್ಕೊಂಡು ಹೋದಂಗ್ ತಾನೆ? ನಿನ್ ಹೆಂಡತಿ ಗದ್ದೆ ಕೆಲ್ಸಕ್ಕೆ ಹೋದವಳು, ಹೊತ್ತು ಮುಳುಗೋಕ್ ಮುಂಚೆ ಬರ್ಲಿಲ್ಲ ಅಂದ್ರೆ ಅವ್ಳು ಯಾವ ಜೊತೆನೂ ಓಡ್ಹೋದ್ಲು ಅಂತ ತಿಳ್ಕೊತೀಯ? ನಿನ್ ಹೆಂಡತಿ 282 ದಿವಸ ಅಂದ್ರೆ 9 ತಿಂಗಳು ಸರಿಯಾಗಿ ಮಗುನ ಎತ್ಕೊಡ್ಲಿಲ್ಲ ಅಂದ್ರೆ ಅವಳು ಬಂಜೆ ಅಂತ ತೀರ್ಮಾನ ಮಾಡ್ಬಿಡ್ತೀಯ? ನಿಮ್ಮ ದುಡ್ಡನ್ನು ದೋಚ್ಕೊಂಡು ಹೋಗೋನಾಗಿದ್ರೆ ಇಷ್ಟೊತ್ತಿಗೆ ಈ ಸೀಮೆನೆ ದಾಟ್ ಹೋಗ್ಬಿಡ್ತಿದ್ದ. ಇವತ್ ಬೆಳಗ್ಗೆ ನಿಮ್ ದುಡ್ಡೆಲ್ಲ ತಗೊಂಡು ಅಣ್ಣ ಅಣ್ಣ ಈ ಗಂಟ್ ಬಿಟ್ಬಿಟ್ಟಿದ್ಯಲ್ಲ ತಗ.
ಇದನ್ನ ಕೊಟ್ಟು ನಿಮ್ಮ ಊರಲ್ಲಿ ಹಾಡು ಹೇಳಿದ್ರೆ ವಯಸ್ಸಿರೋ ಹುಡುಗಿರೆಲ್ಲ ನಿನ್ನ ನಿಂದು ಬೀಳ್ತಾರೆ. ಇಲ್ಲಾರ್ಲ ಬೀಳ್ತಾರೆ, ವಯಸ್ಸಾಗಿರೋ ಮುದಿ ಗೂಬೆಗಳು ಅಲ್ವೆಲ್ಲ ಕರಿಯಾ. ಈ ಗಂಟೆ ಯಾರಿಗೋ ಇಟ್ಕೊಂಡಿರೋಳ್ಗೋ ಕಟ್ಕೊಂಡಿರೋಳ್ಗೋ. ನಿಮ್ಮ ಹಳ್ಳಿ ಹೆಣ್ಮಕ್ಕಳ ಮಾನ ಉಳಿಸೋಕೆ ತನ್ನ ಪ್ರಾಣ ಪಣ ತೊಟ್ಟು ಹೋರಾಡ್ದ, ಆ ಮಗುನ ಆಸ್ಪತ್ರೆಗೆ ಸೇರಿಸಿ ಪ್ರಾಣ ಕಾಪಾಡ್ದ. ಆ ಮಗು ಬೇರೆ ಯಾರ್ದು ಅಲ್ಲ, ನನ್ನ ಮಗು. ನೀನ್ ಬೆವರು ಸುರಿಸಿ ಅವ್ರಿಗೆ ಅಷ್ಟೊಂದು ಸಹಾಯ ಮಾಡ್ತೀಯ, ಆದ್ರೆ ಅವರು ಆ ಸಾಲ್ದು ಅಂತ ನಿನ್ನ ರಕ್ತ ಹೀರೋಕ್ ಬಂದಿದ್ದಾರೆ. ಈಗಲಾದ್ರೂ ಗೊತ್ತಾಯ್ತಲ್ಲ ಆತರ ಪಡಬಾರ್ದು ಅಂತ. ನಾವು ಆತರ ಪಟ್ಬಿಟ್ವಿ ಕಣ್ಲ ಕರಿಯ, ನಿಯತ್ತಿನ ಮನುಷ್ಯ. ನಿಯತ್ಗೆ ಇನ್ನೊಂದ್ ಹೆಸ್ರೆ ಈ ಕರಿಯ. ಆತರ ಪಟ್ಬಿಟ್ಟು ಗೋತ್ರ ಕರೆಸ್ಕೊಂಡ್ರು ಅಂತಾರೆ, ಅದ್ ನಿಜ ಆಯ್ತು ಕಳ್ಳ? ನಾವು ತಪ್ಪು ಮಾಡ್ಬಿಟ್ವಿ ಕರೇಣ. ನಮ್ಮನ್ನ ಕ್ಷಮಿಸ್ಬಿಡು ಅಂತ ಕೇಳೋ ಯೋಗ್ಯತೆನೂ ನಮ್ಗಿಲ್ಲ. ನೀನೇ ಹಿಂಗ್ ಮುನಿಸ್ಕೊಂಡು ಕೂತ್ಕೊಂಡ್ರೆ ಹೆಂಗೆ ಕರಿಯಣ? ನಮ್ಗೋಸ್ಕರ ಅಲ್ದಿದ್ರು ಈ ಮಗಿಗೋಸ್ಕರ ಏನಾದ್ರೂ ಆಡೇಳ್ ಕರಿಯಣ. ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ, ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದೆ ಬದುಕಾಗಿದೆ.
ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ನನ್ನಿಂದ ನೀನು ಬೇರಾದ ಮೇಲೆ ನೆನಪೊಂದೆ ಬದುಕಾಗಿದೆ ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ ಆ ಪ್ರೀತಿಗಾಗೆ ಕಾಯುವೆ ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ಕಂಡಾಗಲೇ ಪರಶಿವನಿಗೂ ಮತ್ಸರವು ಬಂತು ನೋಡು ನಮ್ಮಿಬ್ಬರ ಅನುರಾಗದ ಅನುಬಂಧವ ಕಂಡಾಗಲೇ ಪರಶಿವನಿಗೂ ಮತ್ಸರವು ಬಂತು ನೋಡು ಹುಣ್ಣಿಮೆ ಮಗಳೋ ತಂಪಿನ ತವರೋ ಚೆಲುವಿಗೆ ನಿಧಿಯೋ ಒಲವಿನ ಸುಧೆಯೋ ನೀನಿಲ್ಲದೆ ಈ ಕಂಗಳು ಮಂಜಾದವು ಓನಲ್ಲೆ ನಿನ್ನ ಸಹಚಾರದಲ್ಲಿ ಎಂದೆಂದು ಸಿಗದ ಸವಿಜೇನ ಕಂಡೆ ಮರುಳಾಗಿ ಮಾಡಿ ಮರೆಯಾದೇಕೆ ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ ಆ ಪ್ರೀತಿಗಾಗೆ ಕಾಯುವೆ ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ಕಣ್ಣಿಟ್ಟರೆ ಕರಗಿದೆನು ಮುಟ್ಟಿಟ್ಟರೆ ಕರಗಿದೆನು ಕೈ ಬಿಟ್ಟರೆ ಬಾಳಲ್ಲಿದೆ ಹೇಳುವೆ ಕಣ್ಣಿಟ್ಟರೆ ಕರಗಿದೆನು ಮುಟ್ಟಿಟ್ಟರೆ ಕರಗಿದೆನು ಕೈ ಬಿಟ್ಟರೆ ಬಾಳಲ್ಲಿದೆ ಹೇಳುವೆ ದುಃಖ ಅನ್ನೋ ದೋಣಿ ಮೇಲೆ ನಿನ್ನ ನಾನು ಸೇರೋದಲ್ಲೇ ನಕ್ಕಂತಿರೋ ನಕ್ಷತ್ರವು ನೀನಲ್ಲವೇ ಓ ಚೆನ್ನೆ ನಿನ್ನ ನೆನಪಲ್ಲಿ ನಾನು ಬಾಳೋದು ಬಲ್ಲೆ ಯುಗವಾದರೇನು ಪ್ರೀತಿಗೆ ಒಂದು ಕಥೆಯಾದೆ ನಾನು ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ಪ್ರತಿ ರಾತ್ರಿ ನನ್ನ ಕನಸಲ್ಲಿ ಬರುವೆ ಆ ಪ್ರೀತಿಗಾಗೆ ಕಾಯುವೆ ಸಂಗಾತಿ ನೀನು ದೂರಾದ ಮೇಲೆ ಬದುಕೆಲ್ಲ ಬರಿದಾಗಿದೆ ಬದುಕೆಲ್ಲ ಬರಿದಾಗಿದೆ ಮೆಲ್ಗೋ ಬುದ್ಧಿ ಏನು ಹೇಳ್ತಾ ಇದ್ರಂತೆ ನನ್ ತಾವ ಜೀತ ಮಾಡ್ಕೊಂಡು ಬಿದ್ದಿರೋ ಜೀದ್ದಾಳು ಅಲ್ಲ ನಾಯಿ ನೀನು ನನಗೆ ಗೊತ್ತಿಲ್ದಂಗೆ ಎರಡು ಪಲ್ಲ ಭತ್ತ ಕದ್ಕೊಂಡು ಹೋಯ್ತೀಯಲ್ಲ ನಿಮ್ಗೆ ಹೇಳೋಣ ಅಂದ್ರೆ ನೀವು ಊರ್ನಾಗ ಇರ್ಲಿಲ್ಲ ಬುದ್ಧಿ ಏಯ್ ನೀನು ಊರಲ್ಲಿ ಇರಕ್ಕಿಲ್ಲ ನನಗೆ ನಿನ್ನ ಹೆಂಡ್ರ ಮೇಲೆ ಆಸೆ ಆಯ್ತದ ಮನೆಗೆ ಬಂದ್ರೆ ಸುಮ್ಕಿರ್ತಿಯಲ್ಲ ಬುದ್ಧಿ ಹಂಗಲ್ಲ ಮಾತಾಡ್ಬೇಡಿ ನನ್ ಮಗಳ ಮದುವೆ ನನ್ನಲ್ದ ಬೆಳೆದರ ಬತ್ತಾವ ನಾನ್ ತಗೊಂಡೋಗ್ತೀನಿ ಯಾರು ತಗೊಂಡೋಗ್ತಾರೆ ಪಾಯಿಂಟ್ ಫೂಟ್ ಲಾಯಿರಿ ಪಾಯಿಂಟ್ ಮಾತಾಡ್ತೀಯಲ್ಲೋ ಏಯ್ ಸಾಲ ತೀರೋ ಗಂಟ ನೀನ್ ನನ್ ಕಾಲಿನ ಚಪ್ಪಲಿ ನಿನ್ ಜಮೀನು ನನ್ ಕಾಲ್ ಕೆಳಗೆ ನೀನು ಮಾಡಿರೋ ತೆಪ್ಪಿಗೆ ಶಿಕ್ಷೆ ಆಗ್ಲೇಬೇಕು ರಂಗ ಸಿದ್ಧ ನೀನ್ ಹೋಗು ನಿಂಗೆ ಹೇಳ್ತಾ ಇರೋದು ಹೋಗು ಅಂತ
ಅವನೇನ್ ಮಾಡ್ದ ಅಂತ ಅವನ್ ಗೀತರ್ ಹಿಂಸೆ ಕೊಡ್ತಾ ಇದೀಯ? ನಾಲ್ಗೆ ಉದ್ದ ಬಿಡ್ಬೇಡ. ನಾಲ್ಗೆ ಉದ್ದ ಹಾಗೋಗ್ ಮಾತಾಡ್ತಾರದ್ ನೀನು. ಅಣ್ಣ ಅನ್ನಿಸ್ಕೊಂಡು ರಾಮ ತರ ಇರ್ಬೇಕು ಅಂತ ಎಲ್ಲ ತಂಗಿರು ಆಸೆ ಪಡ್ತಾರೆ. ಆದ್ರೆ ನೀನು? ಹೌದು, ನಾನು ರಾವಣನೇ. ನರ ಸತ್ತವ್ರ ಊರಲ್ಲಿ ನಾ ಮರೆದಿರದೆ ರಾಜ್ಯ ಬರ ಅಂತೆ. ಸಾಯ್ಸ್ಬಿಡು, ನಿನ್ ತಂಗಿ ಅನ್ನಿಸ್ಕೊಂಡು ಬಾಳೋದ್ಕಿಂತ ಸಾಯೋದೇ ಮೇಲು. ಸಾಯ್ಸು. ಈ ಊರ್ನಾಗ ನಾನು ಯಾರ ಮೇಲಾರು ಸಿಟ್ಟು ಮಾಡ್ಕೊಂಡಿದ್ದೀನಿ ಅನ್ನೋದು ಗೊತ್ತಾದ್ರೆ ಅವರೇ ನೇಣು ಹಾಕೊಂಡು ಸತ್ತೋಯ್ತಾರೆ. ಅಷ್ಟು ಭಯ ಆಯ್ತ ನನ್ ಕಂಡ್ರೆ ಊರ್ನಾಗೆ. ಹೌದೌದು, ತಾಯಂದ್ರು ಮಕ್ಕಳಿಗನ್ನ ತಿನ್ಸುವಾಗ ಗುಮ್ಮ ಬಂತು ಗುಮ್ಮ ಬಂತು ಅಂತಿದ್ರು. ಈಗ ನಾಯ್ಕ ಬಂದ ನಾಯ್ಕ ಬಂದ ಅಂತಾರೆ. ನನ್ ಕಂಡ್ರೆ ಅಷ್ಟು ಹೆದರ್ತಾರೆ ಅಂತ ತಿಳಿದ ಮ್ಯಾಗು ನೀನು ನನ್ನ ಎದುರುಗಡೆ ನಿಂತು ನನಗೆ ವಾದಿಸ್ತಿದ್ಯಲ್ಲ. ಅದು ಭಯ ಅಲ್ಲ, ಬೀದಿ ಲೋಗ ಮಾರಮ್ಮನ ಮೈ ಮೇಲೆ ಯಾಕೆ ಹಾಕೊಳ್ಳೋದು ಅಂತ. ನೋಡ ಅಣ್ಣ ಅನ್ನೋ ಮರುವಾದೇನು ಇಲ್ದೆ ಮಾತಾಡ್ಬೇಡ, ಚೆನ್ನಾಗಿರಲ್ಲ ಹುಷಾರು. ಗೌರವನ ಪ್ರೀತಿ ಕೊಟ್ಟು ಪಡಿಬೇಕು, ಭೀತಿಯಿಂದ ಅಲ್ಲ. ಅವ್ವ ಸತ್ತ ಮ್ಯಾಗೆ ನಿನಗೆ ಲಾಲಿ ಹಾಡಿದ್ದು ನಾನ್, ಅಪ್ಪ ಸತ್ ಮ್ಯಾಗೆ ನಿನ್ನ ಈ ಸ್ಕೂಲ್ಗೆ ಕಳಿಸಿದ್ದು ನಾನ್, ನಮ್ಮಿಬ್ಬರ ಮಧ್ಯೆ ಯಾರೂ ಬರಬಾರ್ದು ಅಂತ ಮದುವೆನೆ ಮಾಡ್ಕೊಳ್ದೆ ಉಳ್ಕೊಂಡಿರೋ ನಾನ್. ಈಗ ನೀನು ನನಗೆ ನೀತಿ ಪಾಠ ಹೇಳ್ತಿದ್ಯಾ? ನೀನು ನಂಗೋಸ್ಕರ ಜೀವನ ತ್ಯಾಗ ಮಾಡಿದ್ಯಾ ಅಂತ ಊರವ್ರ ಜೀವ ತೆಗೆದ್ರೆ ಅದನ್ನ ನೋಡ್ಕೊಂಡು ನಾನು ಸುಮ್ಮನೆ ಇರ್ಲಾ? ಬಡವ್ರ ಹೊಟ್ಟೆ ಮೇಲೆ ಹೊಡೆದ್ರೆ ನಿಂಗೆ ಯಾವತ್ತೂ ಒಳ್ಳೇದಾಗಲ್ಲ. ಇದೆಲ್ಲ ಮಾಡ್ತಾ ಇರೋದು ಯಾರಿಗೋಸ್ಕರ? ನಿನಗೋಸ್ಕರ, ನೀನ್ ಚೆಂದಾಕಿರ್ಲಿ ಅಂತ. ಹಿಂಗೆಲ್ಲ ಮಾಡಿದ್ರೆ ನಾನ್ ಚೆನ್ನಾಗಿರ್ತೀನಿ ಅನ್ಕೊಂಡ್ರೆ ಅದು ನಿನ್ ಮೂರ್ಖತನ. ನೀನ್ ಮಾಡೋ ಕರ್ಮನೆಲ್ಲ ನನ್ ಮೇಲೆ ಯಾಕೆ ಹಾಕ್ತಿದ್ಯಾ? ಹೂವಿನಿಂದ ನಾರು ಸ್ವರ್ಗ ಸೇರುತ್ತೆ ಅಂತಾರೆ, ಆದ್ರೆ ನಿನ್ನಿಂದ ನಾನು ನರ್ಕಕ್ ಹೋಗ್ಬೇಕು. ನಿನ್ಗೆ ಎಷ್ಟ್ ಹೇಳಿದ್ರು ಅರ್ಥ ಆಗಲ್ಲ. ನೋಡು ನಾನ್ ಯಾಯ್ ಹೆಂಗಾದ್ರೂ ಹಾಳಾಗೋಗೆ. ಅಕ್ಕ ಅಕ್ಕ, ಇಲ್ಲಿದ್ಯಾ? ಏನ್ ಮಾಡ್ತಾ ಇದ್ಯಾ? ಮೊಸರು ಕಡಿತಿದ್ಯಾ? ಕಡಿತಾ ಇಲ್ಲ, ಮೊಸರಿಂದ ಬೆಣ್ಣೆ ತೆಗಿತಾ ಇದ್ದೀನಿ. ಅಯ್ಯೋ ಏನೋ ಒಂದು. ಅಕ್ಕ, ಕರಿಯಣ್ಣನ ಬಗ್ಗೆ ನಮ್ ಹಳ್ಳಿ ಜನ ಹೆಂಗ್ ಹೇಳ್ತಾರ ನೋಡು. ಅಂತೊಂದ್ ಸಿಗ್ಬೇಕು ಅಂದ್ರೆ ನಮ್ ಜನ ಪುಣ್ಯ ಮಾಡಿರ್ಬೇಕು ಅಂದಾಗೆ ನೋ ಪೌಡ್ರು ಮಾಲಶ್ರೀ ಬಳೆ ಎಲ್ಲ ತರ ಕೇಳಿದ್ದೆ. ತಂದಿದಾನ? ಎಲ್ಲ ಒಳಗಿಟ್ಟಿದೀನಿ ನೋಡಮ್ಮ. ಹೌದಾ, ನಾನೇ ತಗೋತೀನಿ. ನಿಮ್ ಅಣ್ಣನ ಗೊತ್ತಿಲ್ಲದೆ ಸಿನಿಮಾ ನೋಡ್ತೀಯ ಪರವಾಗಿಲ್ಲ, ಗಂಡು ನೀನೇ ನೋಡ್ಕೊಂಡ್ಬಿಡ್ತೀಯ ಹೇಗೆ? ಅಯ್ಯೋ ನಮ್ ಊರಲ್ಲಿ ಗಂಡ್ಗಳೇ ಇಲ್ವಲ್ಲಕ್ಕ. ಕರಿಯಣ್ಣ ಎರಡ್ ಗಂಡ್ ಕೊಟ್ಟವನಲ್ಲ. ಎಲ್ಲ ನಿನ್ಗೆ ಇರತ್ತೆ. ತಡಿ ನೋಡ್ತೀನಿ. ಅಕ್ಕ ಇದೆಲ್ಲ ಯಾರ್ಗೆ? ಏನೋ ಬರ್ದಿದೆ ಐನೋರ್ ಮಗಳಿಗೆ. ಅಕ್ಕ ಇದನ್ನೆಲ್ಲ ಯಾರು ತರಿಸ್ದೆ? ಅಕ್ಕ ನಾನೇನು ತರಿಸಿಲ್ಲ. ನೀಲ ಯಾರಿಗೆ ಏನೇನು ತರಬಾರ್ದು ಅದನ್ನೇ ತಂದಿದ್ದಾನೆ. ಬರ್ತೀನಿ ಅಕ್ಕ. ನಿನ್ನತ್ರನೇ ಮಾತಾಡ್ಬೇಕು ಅಂತ ಬಂದಿರೋದು. ನಿಂತ್ಕೋ. ಏ ಕರಿಣ ಒಂದ್ ನಿಮಿಷ ನಿಂತ್ಕೋ. ಏನ್ ಕರಿಣ ನೀನು, ನಾನು ಎಷ್ಟು ಕೂಗಿದ್ರು ಯಾಕೆ ಕೂಗ್ತಾ ಇದೆ ಅಂತ ಕೇಳದೆ ಅಲ್ವಲ್ಲ ನೀನು? ಇಷ್ಟೇ ಇಷ್ಟೇ ನಿಂಗೆ ಗೊತ್ತಿರೋದು. ಅಚ್ಚರಿ ಅರ್ಶನ ಕುಂಕುಮ ಕಾಲುಂಗ್ರ ಬಳೆನ ಐನೂರು ಮಗಳಿಗೆ ತಂದ್ಕೊಟ್ಟಿದ್ಯಲ್ಲ, ಇದ್ರ ಅರ್ಥ ಏನು? ಎಲ್ಲ ಅದಕ್ಕೂ ನಗ್ತಾನೆ, ಇವನ್ ಮನ್ಸೇ ಅರ್ಥ ಆಗಲ್ಲ. ಹೂವು ಬಳೆಗಳ ಸಂಭ್ರಮ ಒಡವೆ ಒಂದೇ ಪ್ರಿಯ
ಪ್ರೀತಿ ಪ್ರೇಮ ಏಳು ಹೆಜ್ಜೆಯ ಸಂಗಮ ಎದೆಯ ಹಾಡಿನ ಡಿಂಡಿಮ ಬದುಕು ಬಯಸು ಚೈತ್ರ ಪ್ರೇಮ ತಾಳಿ ಭಾಗ್ಯ ಇರೋ ಹೆಣ್ಣೆ ಮುತ್ತ ಇದೆಯೋ ತಾಳಿ ಬಾಳು ಕಡೆ ಹೆಣ್ಣೆ ಕಂಡಿದ್ದೆಯೋ ಕನಸು ಋತುವೆ ನಾನು ಹೆಣ್ಣಿನಾಸೆಯೇ ಕುಂಕುಮ ಹೂವು ಬಳೆಗಳ ಸಂಭ್ರಮ ಒಡವೇ ಒಂದೇ ಪ್ರೀತಿ ಪ್ರೇಮ ಸರಿ ಹೋಗ್ಲಿ ಬಿಡು. ಆ ಕರೆಣ ಇದಾನಲ್ಲ ಅವನತ್ರ ವಿಚಿತ್ರ ಕನ್ಸು. ಅಕ್ಕ
ಈ ಊರಲ್ಲಿ ನನ್ನ ಮದುವೆ ಆಗೋ ಗಂಡಸೇ ಇಲ್ವಲ್ಲ ಅಕ್ಕ ಬೇರೆ ಊರಿಂದ ಬರ್ತಾನೆ ಬಿಡು ಹಾ ಅದ ಯಾವ ಊರಿಂದ ಅದ ಯಾವನ್ ಬರ್ತಾನೋ ಅದ ಹೆಂಗ ಇರ್ತಾನೋ ನಾನು ಕಾಣೆ ಮಾದಪ್ಪ ನಾಯಕರ ಮನೆ ಇದೇನಾ ನಮ್ಮ ನಾಯಕನ ಮಾದಪ್ಪ ನಾಯಕ ಅಂತ ಹೆಸರು ಕರೀತ್ಯಾ ಯಲ್ಲ ನೀನು ನಿಜವಾದ ನಾಯಕ ಅಂದ್ರೆ ಅಂದ್ರೆ ಅವರು ಎಲ್ಲಿದ್ದಾರೆ ಹೇಳಿ ಏಯ್ ನಮಸ್ಕಾರ ಅಕ್ಕ ನಮ್ಮ ಹಳ್ಳಿ ಹೈದರ ಮ್ಯಾಗೆ ಕಬಡ್ಡಿ ಆಡಬೇಕು ಅಂತ ಬಂದಿರೋರು ನೀವೇ ಏನ್ರಲ್ಲ ಆಡಬೇಕು ಅಂತಲ್ಲ ಆಡಿ ಗೆಲ್ಲಬೇಕು ಅಂತ ಮಾತು ಜಾಸ್ತಿ ಆಡ್ತಿದ್ಯಾ ನಾಳೆ ಆಕಾರದಾಗ ತೋರ್ಸು ಏನ್ ಕಿಸಿತೀಯ ಅಂತ ಕಿಸಿಯೋದೇನೂ ಇಲ್ಲ ನಾಯಕ್ರೆ ಕಪ್ನ ಗೆದ್ದುಕೊಂಡು ಹೋಗೋದಷ್ಟೇ ವೀರ ನಾಯಕ್ರೆ ಅಪ್ಪಾಳ್ ಬಿಚ್ ಸ್ಕೂಲ್ನಾಗೆ ಇವ್ರಿಗೆ ಇಳ್ಕೊಳಕ್ ವ್ಯವಸ್ಥೆ ಮಾಡು ಆಯ್ತು ನಾಯಕ್ರೆ ಅಯ್ಯಯ್ಯೋ ಅಜ್ಜಿ ನನ್ ತೆಂಗಿನಕಾಯಿ ಕೊಡಿ ನಾಳೆ ಕಾದು ಕೊಡ್ತೀನಿ ದೇವ್ರೆ ನಮ್ಮೂರ್ಗೆ ಹುಡುಗರು ದಂಡೆ ಬಂದಿದೆ ಇವತ್ತಿನವರೆಗೂ ನಮ್ಮ ಅಣ್ಣನ ಎದುರಿಸಿ ಮಾತಾಡ್ದವ್ರೆ ಇಲ್ಲ ಅದ್ಯಾವನೋ ಅವನು ಸಿನಿಮಾ ಹೀರೋ ಇದ್ದಂಗ ಅವನೇ ನಮ್ಮ ಅಣ್ಣನ ಎದುರು ನಿಂತು ಪಟ್ಪಟ ಅಂತ ಮಾತಾಡಿಸ್ತಾನೆ ಅವನೇನಾದ್ರೂ ನನ್ನವನಾದ್ರೆ ನಿಂಗೆ ನೂರೊಂದು ಅಲ್ಲಲ್ಲ ಈ ದೇವಸ್ಥಾನದ ಒಂದೊಂದು ಮೆಟ್ಲಿಗೂ ಒಂದೊಂದು ಹಿಡ್ಗಾಯಿ ಹೊಡಿತೀನಿ ಕೆಜಿ ಗಟ್ಲೆ ಮೂಳೆ ಆಗ್ಯಾದಲ್ಲ ಇಲ್ಲ ಅದನ್ನ ತೋರಿಸ್ಬೇಕು ನಿಮ್ ಆಶೀರ್ವಾದ ಇದ್ರೆ ಸಾಕ್ಬಿದೆ ನನ್ನ ಆಶೀರ್ವಾದ ಹಳ್ಳಿ ಮೇ ಯಾವಾಗ್ಲೂ ಇರ್ತದೆ ಕಣ್ಣ ಹಂಗನ್ಬಿಟ್ಟು ನಿದ್ದೆ ಮಾಡ್ಬಿಟ್ಟಿಯ ನೋಡ್ರ ನನಗೆ ಕಪ್ ಮುಖ್ಯ ಅಲ್ಲ ಹಳ್ಳಿ ಮರುವಾದೆ ನನ್ನ ಮರುವಾದೆ ಮುಖ್ಯ ಏನ್ರು ಆ ಟೀಮ್ ಅಲ್ಲಿ ಆರೇ ಜನ ಇದಾರೆ ಇನ್ನೊಬ್ಬ ಎಲ್ಲಿ ಏನು ಹುಡುಕ್ತಾ ಇದೀಯ ನಿನ್ಗೆಲ್ಲದೊಂದೇ ಬಾಕಿ ನೀನೇ ಹೋಗು ಚೆನ್ನಾಗಿ ಆಡ್ಬೇಕು ಹುಷಾರು ಹೋಗು
ಕಬಡ್ಡಿ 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 ತಪ್ಪು ನಮ್ದೆ, ಇವನ್ ಒಬ್ಬ ಏನ್ ಕಿಸಿತಾನೆ, ಏ ಸೋತ್ವಿ ಅಂತ ಒಪ್ಕೊಳ್ಳಲೇ. ಕಬಡ್ಡಿ ಖ್ಯಾತನಳ್ಳಿ ಅನ್ನೋ ಖ್ಯಾತಿ ಇತ್ತು, ಹಾಳು ಮಾಡ್ಬೇಕು. ಜೊತೆಗೆ ಈ ಮಾದಪ್ಪ ನಾಯಕನ ಮರುವಾದೆ ತೆಗೆದುಬಿಟ್ರಿ. ಹೋಗಿ ಹೋಗಿ ಆ ಭೂವಳ್ಳಿ ಅವ್ರಿಗೆ ಕಪ್ಪು ಕೊಟ್ಬಿಟ್ರಲ್ಲ, ಓ ನಿಮ್ಮ ಯೋಗ್ಯತೆಗೆ ಬೆಂಕಿ ಹಾಕಿದ್ರು. ಖ್ಯಾತನಳ್ಳಿ ಮಾದಪ್ಪ ನಾಯಕ ಅಂದ್ರೇನು? ನಾನು ಅವ್ರ ಕೊಳ್ಳಿಗೆ ಮಾಲೆ ಹಾಕೋದು ಅಂದ್ರೆ, ನಿಮ್ ಬದ್ಲು ನಾನೇ ಆಡ್ಬೇಕಾಗಿತ್ತು ಕಂಡ್ರಲ್ಲ ಕಬಡ್ಡಿ. ಊರಿಗವನ ಚಂದ್ರು, ನಾನು ಊರಿಗೆ ಬರಲ್ಲ. ಯಾಕೆ? ಅಲ್ಲಿ ನನ್ನವರು ಅಂತ ಯಾರಿದ್ದಾರೆ? ಅಪ್ಪ, ಅಮ್ಮ, ಅಣ್ಣ, ತಮ್ಮ ಯಾರು ಇಲ್ಲದೆ ಇರೋ ಅನಾಥ ನಾನು. ಊರ್ನರೆಲ್ಲ ತುತ್ತಾಕಿ ಬೆಳೆಸಿದ್ರಲ್ಲೋ, ಯಾಕೆ ಅವರಿಲ್ವಾ? ತುತ್ ಕೊಟ್ಟವರಿದ್ದಾರೆ, ಆದ್ರೆ ಯಾಕೆ ಮುತ್ ಕೊಡೋಳು ಇಲ್ಲಿದ್ದಾಳ? ಹಾಗೇನಿಲ್ಲ. ಏ ಸುಳ್ಳು ಹೇಳ್ಬೇಡ, ಯಾರೋ ಹುಡುಗಿ. ಹುಡುಗಿ ಅವಳೆ. ಇವನ್ ಚಾನ್ ಕತ್ತುಕ್ರ ಹಿಡ್ದಾಕವನು. ಆ ಚಾನ್ ಯಾರು ಅಂತ ನನಗ್ ಗೊತ್ತು. ಹಂಗಾರೆ ನೀ ನಮ್ ಜೊತೆ ಬರಕಿಲ್ಲ ಅನ್ನು. ಕಪ್ ಕೇಳ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದು ಅಲ್ದೆ, ಈ ಹಳ್ಳಿಯಿಂದ ಕಪ್ಪ ಕಾಣಿಕೆ ತಗೊಂಡು ಹೋಗ್ಬೇಕು ಅಂತ ತೀರ್ಮಾನ ಮಾಡವನೆ. ಒದೆ ತಿಂದೆ ಊರಿಗೆ ಬಂದು ಸೇರ್ಕೋ. ಏ ಹುಷಾರ್ ಕಣೋ, ಈಗ ನಮ್ ಜೊತೆ ಬರ್ದೇ ಇದ್ರು ಬೇಜಾರಿಲ್ಲ. ನಿನ್ಗೊಂದ್ ಜೊತೆ ಸಿಕ್ಕಿದ್ಮೇಲೆ ಊರಿಗೆ ಬಾ. ನಿನ್ಗೆ ಯಾರಾದ್ರೂ ರೋಪ್ ಹಾಕಿದ್ರೆ ನನಗೊಂದ್ ಕಾಗದ ಬರಿ. ಹುಡುಗಿ ಸಿಕ್ಕಿದ್ಲು ಅಂತ ನಮ್ಮ ಊರು ನೀರು ಮರಿಬೇಡಪ್ಪ, ಬರ್ತೀವೋ. ವರ್ಷ ನಾವು ಕಬಡ್ಡಿನ ಸೋತ್ತೋರಿ ಅಲ್ಲ, ಸುತ್ತಮುತ್ತ ಊರ್ನವ್ರಿಗೆಲ್ಲ ಈ ಕ್ಯಾತ್ನಳ್ಳಿ ಅಂದ್ರೆ ಮೈ ಮ್ಯಾಗೆ ಕೆಂಡ ಬಿದ್ದಂಗ ಆಗೋದು. ಇವತ್ತಿನ ದಿನ ನಿಮ್ಮಿಂದ ನಮ್ಮ ನೋಡೋರು. ಏಯ್ ನೀಲ, ನಮ್ಮವ್ರು ಸೋಲ್ತಾ ಇದ್ರೆ ಚಪ್ಪಾಳೆ ಹೊಡೆದಿದ್ದು ಅಲ್ದೆ ಆ ಹುಡುಗನ್ನ ಹಲ್ಕಿಸ್ಕೊಂಡ್ ನೋಡ್ತೀಯನೆ. ಏನು ಕಂಡಿದ್ನ ಕಂಡಂಗೆ ಹೇಳ್ತಿದ್ಯಾ? ಇವತ್ತೇ ನೀನ್ ನಿಜ ಹೇಳಿದ್ದು. ಏನ್ ಗೇಲಿ ಮಾಡ್ತಿದ್ಯಾ? ಮತ್ತಿನ್ನೇನು, ಆಹಾ ಗೋಲಿ ಆಡೋ ಹುಡುಗರೆಲ್ಲ ಕಬಡ್ಡಿ ಆಡಿದ್ರೆ ನೀನು ನಿನ್ ಶಿಷ್ಯಂದ್ರು ಆ ಶಿವಂಗೆ ಪ್ರೀತಿ ಆಗ್ಬೇಕು. ಇವ್ರ ಜೊತೆ ನಾನೇ ಕಬಡ್ಡಿ ಆಡಿದ್ರೆ ಮಣ್ಣು ಮುಕ್ಕಿಸ್ತಿದ್ದೆ. ಏ ಏನ್ ಗುರಾಯಿಸ್ತಾ ಇದ್ದೀರಾ? ಆ ಖಾಡದಲ್ಲಿ ತೋರಿಸ್ಬೇಕಾಗಿತ್ತು. ಆಹಾ ಮುಸುಡಿ ನೋಡು. ಏಯ್ ನೀಲ, ನಿನ್ ಹತ್ರ ಏನೇ ಮಾತು. ಏಯ್ ಕರಿಯ, ಅವರು ಬಹುಮಾನ ತಗೊಂಡು ನಮ್ಗೆ ಅವಮಾನ ಮಾಡೋರು. ಸತ್ಯ ಅನ್ನೋದನ್ನ ಬೇಕಾದ್ರೆ ಸಹಿಸ್ಕೋತೀನಿ, ಸೋತೆ ಅನ್ನೋದನ್ನ ಸಹಿಸ್ಕೊಳ್ತೀನಿ. ಅವ್ರು ಊರು ಬಿಟ್ಟು ಹೋಗೋದಕ್ಕೆ ಮುಂಚೆ ಆ ಬಹುಮಾನ ನನ್ನ ಮನೆಯಾಗಿರ್ಬೇಕು. ಕೊಲೆಗಳಾದ್ರೂ ಪರವಾಗಿಲ್ಲ, ಅವ್ರ ತಲೆ ತೆಗೆದ್ರು ಪರವಾಗಿಲ್ಲ, ಬಹುಮಾನ ತಗೊಂಬಂದು ಕ್ಯಾತ್ನಳ್ಳಿ ಮರುವಾದೆ ಉಳಿಸು.
ಬಂಡ. ಏನ್ ಸ್ವಾಮಿ, ರಾಜ್ಯ ಕಳ್ಕೊಂಡಿರೋ ರಾಜನ್ ತರ ಹ್ಯಾಪ್ ಮೋರೆ ಹಾಕೊಂಡು ನಿಂತ್ಕೊಂಡಿದ್ದೀರಾ? ಅದು ಅದೇನೋ ಗೊತ್ತಿಲ್ಲ, ನಿಮ್ಮ ಊರ ಮೇಲೆ ಪ್ರೇಮ ಅಲ್ಲಲ್ಲ ಪ್ರೀತಿ ಜಾಸ್ತಿ ಆಗ್ಬಿಟ್ಟಿದೆ ಸ್ವಾಮಿ. ನಾನ್ ಈ ಊರಲ್ಲೇ ಇದ್ಕೊಂಡು ನಿಮ್ ಹುಡುಗರಿಗೆಲ್ಲ ಕಬಡ್ಡಿ ಕಲ್ಸಿ ಬರೋ ವರ್ಷ ಆ ಬಹುಮಾನ ನಿಮ್ಗೆ ಬರೋ ಹಾಗೆ ಮಾಡ್ತೀನಿ. ಬೆಂಕಿ ಬೆಣ್ಣೆ ತಾವ್ ಬಂದು ನಾನ್ ನಿನ್ ಕರೆಕ್ಟಲ್ಲ ಅಂದ್ರೆ ನಂಬೋಕೆ ನಾನು ನೀನ್ ಯಾಂದಳ್ಳಿ ಎಳವಟ್ಟ ಅನ್ಕೊಂಡಿದ್ದೆ. ಕರಿಯೋ ಎಳ್ಕೊಂಡೋಗಿ ನಾಲ್ಕು ತದಕ್ಕೋ ಈ ಹಳ್ಳಿಯಲ್ಲಿ ನಾನು ಮರುವಾದೆ ಉಳಿಸು. ನಾಯ್ಕ್ರೆ ನಾನು ಹೇಳ್ತಾ ಇರೋದು ನಿಜ. ಕರಿಯೋ ಕರಿಯಣ ಅವ್ರನ್ನೇನು ಮಾಡ್ಬೇಡ ಕರಿಯಣ. ಅಯ್ಯೋ ನಾಯ್ಕ್ರೆ ನನ್ ಮಾತು ಕೇಳಿ. ನಡಿಯ ಒಳಗೆ ಅಣ್ಣ ನಿಂಗೆ ಒಳ್ಳೇದಾಗಕ್ಕಿಲ್ಲ. ಆಗದೆ ಇದ್ರು ಪರವಾಗಿಲ್ಲ, ನಡಿಯ ಒಳಗೆ. ಹೇಳ ಕರಿಯಣ, ನಾನ್ ಮೊದ್ಲೇ ಕಬಡ್ಡಿ ಆಟಗಾರ, ನಾನೇನಾದ್ರೂ ಶುರು ಹಚ್ಕೊಂಡ್ರೆ ನಿನ್ ಮುಗ್ದೋಕ್ಯಾ? ಹೇಳ ಕರಿಯಣ, ನನ್ಗೇನು ಮಾಡ್ಬೇಡ. ನೋಡ ನನಗಿಂತ ದೊಡ್ಡವನಂತ ಸುಮ್ಮನೆ ಇದ್ದೀನಿ, ಇಲ್ಲಾಂದ್ರೆ ನೋಡು ಬೇಡ ಕರಿಯಣ, ಹತ್ರ ಬರ್ಬೇಡ, ನನ್ಗೇನು ಮಾಡ್ಬೇಡ. ಬೇಡ ಕರಿಯಣ ಬೇಡ. ಕರಿಯಣ ದಯವಿಟ್ಟು ನನ್ನ ಕಾಪಾಡು ಕರಿಯಣ. ಕರಿಯಣ ಕಾಪಾಡು ಕರಿಯಣ, ನಾನ್ ನಿಜ ಹೇಳ್ಬಿಡ್ತೀನಿ. ನಾನು ನಾನು ನೀಲಾನ್ ಇಷ್ಟಪಟ್ಟಿದ್ದೀನಿ. ಅವಳು ನನ್ನ ಇಷ್ಟಪಡ್ತಿದ್ದಾಳೆ. ಕರಿಯಣ್ಣ ಕರ್ಕೊಂಡು ಬಂದಿದ್ದಾನೆ ಅಂದ ಮೇಲೆ ನೀನು ಒಳ್ಳೆ ಮನುಷ್ಯನೇ ಇರಬೇಕು. ನೋಡಪ್ಪ, ಈ ಮನೆ ಅಡ್ವಾನ್ಸು 500 ರೂಪಾಯಿ, ತಿಂಗಳಿಗೆ ಬಾಡಿಗೆ 50 ರೂಪಾಯಿ. ಐನೂರೇ ತಗೊಳ್ಳಿ, 476 ರೂಪಾಯಿ ಇದೆ. ಇನ್ನು 24 ರೂಪಾಯಿನ ಬಾಡಿಗೆ ಜೊತೆಗೆ ಸೇರಿಸ್ಕೊಡ್ತೀನಿ. ಹ್ಮ್ ಏನ್ ಮಾಡ್ತಿದ್ದೀಯ? ಸದ್ಯಕ್ಕೆ ಪ್ರೀತಿ ಮಾಡ್ತಾ ಇದ್ದೀನಿ. ಏನಂದೆ? ಏನ್ ಮಾಡ್ಬೇಕು ಅಂತ ಇನ್ನೂ ತೀರ್ಮಾನ ಮಾಡಿಲ್ಲ, ತೀರ್ಮಾನ ಮಾಡ್ಕೊಂಡು ಆಮೇಲೆ ಹೇಳ್ತೀನಿ. ಕರಿಯಣ ಎಲ್ಲೋಗ್ತಾ ಇದೀಯ? ಹೊಸ ಮನೇಲಿ ಹಾಲು ಕಾಯಿಸ್ತೀನಿ, ಕುಡ್ಕೊಂಡೋಗಿವಂತೆ. ಹಾಲಕ್ಕೆ ಕಾಸು 500 ರೂಪಾಯಿ ಕೊಡ್ತಾರೆ. ಕರಿಯಣ ಕರಿಯಣ ತಗೋ. ಇದ್ಯಾಕೆ? ಆಗ್ಲೇ ಹೇಳಿದ್ಯಲ್ಲ ಹಾಲು. ಅದು ನೀನೇನು ಹೇಳ್ಬೇಡ, ಮುಂದಿನ ತಿಂಗಳು ಈ 5 ರೂಪಾಯಿನೂ ಸೇರಿಸಿ ಒಟ್ಟು 79 ರೂಪಾಯಿ ಕೊಟ್ಬಿಡು. ಇಲ್ಲಿದ್ಯಾ ಕರಿಯಣ? ಈ ಊರಲ್ಲಿ ಇರೋದಕ್ಕೆ ನನಗೊಂದು ಸೂರು ಕೊಡಿಸ್ದೆ, ನೀನು ಉಪಕಾರನ ನಾನು ಯಾವತ್ತೂ ಮರೆಯಲ್ಲ. ನಿನಗೊಂದು ಮಾತು ಕೇಳ, ನೀನು ಯಾರನ್ನಾದರೂ ಪ್ರೀತಿಸಿದೆಯಾ? ಕರಿಣಾ
ನಿಮ್ಗೆ ಸರಿನಾ? ನಡೀರಿಪ್ಪ, ಮನೆಗೆ ಹೋಗೋಣ ನಡೀರಿ. ಅಪ್ಪ ಕುಡಿಬೇಡಿ ಅಂತ ಎಷ್ಟು ಸಲ ಹೇಳಿದ್ದೀನಿ, ಯಾಕೆ ಹೀಗ್ ಮಾಡ್ತೀರಾ? ಊರ್ನವ್ರು ಗೊತ್ತಾದ್ರೆ ಐನವ್ರು ಕುಡಿತಾರೆ ಅಂತ ಡಂಗೂರ ಬಾರಿಸ್ಕೊ ಬಂದ್ಬಿಡ್ತಾರೆ. ಇಷ್ಟು ದಿನ ಉಳಿಸ್ಕೊಂಡ್ ಬಂದಿರೋ ಗೌರವ ಎಲ್ಲ ಹಾಳಾಗುತ್ತಪ್ಪ. ಈಗ ಹಾಳಾಗಿರೋದು ಸಾಲದೆ ಅಲ್ಲಮ್ಮ. ಅಪ್ಪ, ನನ್ನ ಹೆಸರು ಕೆಟ್ಟು ಹೋಗುತ್ತಲ್ಲ ಅಂತ ನೀನ್ ದುಃಖ ಪಡ್ತಾ ಇದ್ದೀಯ. ಆದ್ರೆ ನಿನ್ನ ಹೆಸರು ಕೆಟ್ಟು ಹೋಗಿದೆಯಲ್ಲ ಅಂತ ನಾನ್ ದುಃಖ ಪಡ್ತಾ ಇದ್ದೀನಿ. ಏನಪ್ಪ ಹೇಳ್ತಾ ಇದ್ದೀರಾ? ಕರಿಯ, ನಿನ್ನ ಹೆಸರನ್ನ ದೇವಸ್ಥಾನದ ಗೋಡೆ ಮೇಲೆ ಬರೆದು ನಿನ್ನ ಹೆಸರಿಗೆ ಕಳಂಕ ತರ್ತಿದ ನಮ್ಮ. ನಿನ್ ಮನೆಗೆ ಚೆನ್ನ ಕನ್ನ ಹಾಕ್ತೀಯ, ನಾನೇ ದಡ್ಡಿ. ನಿನ್ ಸೀರೆ ಒಡವೆ ಅರ್ಶನ ಕುಂಕುಮ ಎಲ್ಲ ಕೊಟ್ಟಾಗ್ಲೇ ನನಗೆ ಗೊತ್ತಾಗ್ಬೇಕಿತ್ತು ನಿನ್ ಮನಸ್ಸಿನಲ್ಲಿ ಇಷ್ಟು ವಿಷ ಇದೆ ಅಂತ ನನಗೆ ಗೊತ್ತಿರ್ಲಿಲ್ಲ. ಈ ವಿಧವೆಗೆ ಒಳ್ಳೇದಾಗ್ಲಿ ಶುಭ ಆಗಿದ್ದೆಲ್ಲ ಸಿಗ್ಲಿ ಅಂತ ಕೊಟ್ಟಿದ್ದೆ ಅನ್ಕೊಂಡಿದ್ದೆ, ಆದ್ರೆ ನಿನ್ ಉದ್ದೇಶ ಇದು ಅಂತ ನನಗೆ ಗೊತ್ತಿರ್ಲಿಲ್ಲ. ನೀನ್ ಚೆನ್ನಾಗಿ ಹಾಡ್ತೀಯ, ಊರ್ನವ್ರ ಕೆಲ್ಸಕ್ಕೆಲ್ಲ ಸಹಾಯ ಮಾಡ್ತೀಯ ಅಂತ ಮಾತ್ರ ಅನ್ಕೊಂಡಿದ್ದೆ, ಆದ್ರೆ ಈ ರೀತಿ ಮನೆ ಹಾಳ್ ಕೆಲಸ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ. ನಿನ್ನ ನೀನೇನ್ ಅನ್ಕೊಂಡ್ಬಿಟ್ಟಿದ್ಯಾ? ನಿನಗ್ ಮಾಡಿರೋ ಕೆಲ್ಸ ನೋಡಿದ್ರೆ ನನ್ ವಿಷ ಕುಡ್ದು ಸಾಯ್ಬೇಕು. ಗೋಡೆ ಮೇಲೆ ನನ್ನ ಹೆಸರು ಯಾಕೆ ಬರ್ದೆ, ಯಾಕೆ ಬರ್ದೆ ಹೇಳು. ಮಾತೇ ಆಡದೆ ಇಷ್ಟು ದಿನ ಈ ಊರಲ್ಲಿದ್ದೆ, ನೀವು ಮಾತಾಡೋ ಹಾಗೆ ಮಾಡ್ಬಿಟ್ರಿ. ದಯವಿಟ್ಟು ಕ್ಷಮಿಸಿ, ನಿಮ್ ಹೆಸರು ಚಂದ್ರಮತಿ ಅಂತ ನನ್ ಗೊತ್ತಿರ್ಲಿಲ್ಲ. ಆದ್ರೆ ನನ್ ಚಂದ್ರಮತಿ ಬಗ್ಗೆ ನಿಮಗ್ ಗೊತ್ತಿಲ್ಲ. ಓಹೋ, ಇದು ಹೊಸ ನಾಟಕನಾ? ನಾಟಕ ಅಲ್ಲ, ನಿಜ. ನಾನು ನನ್ ಚಂದ್ರಮತಿ ನೆನ್ಸ್ಕೊಂಡು ಬರ್ದ್ನೆ ಹೊರತು ನಿಮ್ಮನ್ನಲ್ಲ. ಇದನ್ನ ನಾನ್ ನಂಬೇಕಾ? ಇಷ್ಟು ವರ್ಷ ಆಯ್ತು, ನನ್ನ ನೋವು ನಾನೇ ಅನುಭವಿಸ್ತಾ ಇದ್ದೀನಿ ಹೊರತು ಬೇರೆಯವ್ರಿಗೆ ನೋವು ಕೊಟ್ಟಿಲ್ಲ, ಕೊಡೋದೂ ಇಲ್ಲ. ಆದ್ರೆ ನೀವು ನನ್ನ ಮೇಲೆ ತಪ್ಪು ಹೊರಿಸ್ತಾ ಇದ್ರ ಅಂದ್ಮೇಲೆ ಇರೋ ನಿಜ ಹೇಳಲೇಬೇಕು. ನನ್ ಚಂದ್ರಮತಿ ಬಗ್ಗೆ ನಾ ಹೇಳ್ತೀನಿ, ಆಗ್ಲಾದ್ರೂ ನಂಬ್ತೀರಾ? ಹೆಣ್ಣಿನ ಹೊಟ್ಟೆಲಿ ಮಗು ಇದೆ ಅಂತ ಗೊತ್ತಾಗಬೇಕಾದ್ರೆ 3 ತಿಂಗಳು ಬೇಕು. ಆದ್ರೆ ಹೆಣ್ಣಿನ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳೋದಕ್ಕೆ ಜೀವನ ಪೂರ್ತಿ ಪ್ರಯತ್ನ ಪಟ್ರು ಆಗೋಲ್ಲ. ಹಾಗೆ ನನ್ ಚಂದ್ರಮತಿ ಮನಸ್ಸನ್ನು ನಾನು ತಿಳ್ಕೊಳಕಾಗ್ಲಿಲ್ಲ. ತಮಾಷೆ ಮಾಡೋಕ್ಕೂ ಒಂದು ಮಿತಿ ಇರುತ್ತೆ ಅಂತಾರೆ, ನಾನು ಮಿತಿ ಮೀರಿ ತಮಾಷೆ ಮಾಡಿದ್ದಕ್ಕೆ ನನ್ನ ಗತಿ ಹೀಗಾಗಿದೆ. ನನ್ ಚಂದ್ರಮತಿ ಹಾಡ್ತಿದ್ಲು, ಕುಣಿತಿದ್ಲು, ಅವಳ ಲೋಕನೇ ಬೇರೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ, ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ.
ಕಳಿ ಮನಸ್ಸೆಲ್ಲ ತೇಲಾಡಿದೆ ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ ಬಾಳೆಲ್ಲ ನಿನಗೆ ಧಾರೆ ನಯರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ ಕಣ್ಣಲ್ಲಿರೋ ಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಟ್ಟೋ ವೇಳೆ ಹೇಗೋ ಏನೋ ಪ್ರೀತಿ ಬಂತು ನೀನೇ ನನ್ನ ಬಾಳುವಂತು ಭೂಮಿಯಲ್ಲಿರೋ ಮನಸ್ಸೆಲ್ಲ ತೇಲಾಡಿದೆ ಬಾಳೆಲ್ಲ ನಿನಗೆ ಧಾರೆ ನಯರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಕಾಲ್ಗೆಜ್ಜೆಯ ಕವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಕವಿನಾದದ ತುಂಬೆಲ್ಲವೂ ತುಂಬುತ್ತಿದೆ ನಿನ್ನ ಹೆಸರು ಕಲ್ಲು ನೀರು ಹಾಗೆ ಒಳಗೆ ಹೊರಗೆ ವಿರಹ ಬೇಗೆ ಪಾನಿತ್ತರ ಈ ಚಿತ್ತವು ತೀರಾಯಿತು ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಕಾಳೆಲ್ಲ ನಿನಗೆ ಧಾರೆ ನಯರೆದೆ ಈ ಜೀವ ನಿನಗೆ ಮುಡಿಪಾಗಿದೆ ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ ಕೆಲಸ ಮಾಡ್ರು ಬಿಸಿಲು ಬೇರೆ ಏರ್ತಾ ಐತೆ ಕೆಂಚಣ ಕರೆಂಟ್ ಇರೋದಿಲ್ಲ ಲೋಡ್ ತಂದು ಬೇಗ ಹಾಕು ಕೆಂಚಣ ಆ ಬಾವಿಡ್ಕೆ ಬರ್ತಾಳೆ ನನ್ ಕೇಳಿದ್ರೆ ಇಲ್ಲ ಅನ್ನು ಏ ಕೆಂಚ ಬಾಬ ಇಲ್ಲಿ ಇಲ್ಲಿ ಬಂದಿಲ್ಲ ಓ ಬಾಬಾ ಇದೇನ್ ಬಾಬಾ ಇಲ್ಲಿದ್ಯಾ ಓ ನೋಡ್ಬಿಟ್ಯಾ ನನ್ ನಿಮ್ದೇ ಇರೋಕೆ ಬಿಡಲ್ವಲ್ಲ ನೀನು ಬಾಬಾ ನಿಂಗೋಸ್ಕರ ಜುಬ್ಬ ಪೈಜಾಮ ತಂದಿದ್ದೀನಿ ಇದನ್ ತಗೊಂಡಾಗ ನಿಮ್ ತಾತನು ಕೊಡು ನೋಡೆ ನೀನ್ ಹಿಂಗೆ ತೊಂದ್ರೆ ಕೊಡ್ತಾ ಇದ್ರೆ ಒಂದಲ್ಲ ಒಂದ್ ದಿವಸ ನಿನ್ನಿಂದಾನೆ ಊರ್ ಬಿಟ್ಟು ಹೊರಟೋಗ್ತೀನಿ ನೋಡು ಅದು ನನ್ ಉಸಿರಿರೋವರೆಗೂ ಆಗೋದಿಲ್ಲ ಹೋಗೆ ಈಗೇನು ಬಟ್ಟೆ ತಗೋತೀಯೋ ಇಲ್ವೋ ತಗೊಳ್ಳೋದಿಲ್ಲ ಅಂದ್ರೆ ಇಲ್ಲ ಅಂದ್ರೆ ಕೋಳಿ ಕೂಗಕ್ ಮುಂಚೆ ಬಂದ್ಬಿಡ್ತೀನಿ ಅಯ್ಯೋ ಮಹಾರಾಯ್ತಿ ಕೊಡಮ್ಮ ಆದ್ರೆ ಒಂದ್ ಕಂಡೀಷನ್ ಏನು ನೀನ್ ಇಲ್ಲಿ ಬಂದು ನನ್ ನೋಡಲ್ಲ ಕಾಟ ಕೊಡಲ್ಲ ಅಂದ್ರೆ ಜೀವನ ಪೂರ್ತಿ ಈ ಬಟ್ಟೆನೆ ಹಾಕೋತೀನಿ ಆಯ್ತಾ ಬಾಬಾ
ಅತ್ತೆ ಏ ಕತ್ತೆ ಅತ್ತೆ ನಾನೇನೆ ಒಳಗಡೆ ಹೋಗಿ ಕರಿಬೇಕು ತಾನೆ ಅಚ್ಚರಿ ಗಂಡಸು ಕೋಣೆಯಲ್ಲಿ ಬರ್ಬೇಕಾರೆ ಶಬ್ದ ಮಾಡ್ಕೊಂಡು ಬರ್ಬೇಕು ಅನ್ನೋ ಜ್ಞಾನ ಇಲ್ವಾ ಯಾವಾಗ್ಲೂ ಪ್ರಾಣ ತೆಗಿತೀಯಲ್ಲಿ ಸರಿ ಈಗೇನು ಇಲ್ಲಿ ಬಂದಿದ್ದು ನಾನು ಕಸ ಹೊಡಿಬೇಕು ಸರಿ ಕಾಸು ಕೊಡು ನಿಮ್ಮ ಅಪ್ಪ 25 ಎಕರೆ ನನ್ನ ಹೆಸರಿಗೆ ಬರ್ದಿಟ್ಟವನೆ ನೀನು ಕೇಳಿದಾಗಲೆಲ್ಲ ಕಾಸು ಏಯ್ ತಿರುಗು ತಿರುಗು ಅಯ್ಯಯ್ಯೋ ದೇವರ ಫೋಟೋಗೆ ಅಂತ ಹೂ ಕಿತ್ತಿದ್ರೆ ಎಲ್ಲ ನೀನೇ ಇರ್ಕೊಂಬಿಟ್ಯಾ ಸರಿ ತೋಟದಲ್ಲಿ ಇನ್ನೂ ಹೂ ಇದೆಯಾ ಇಲ್ವೋ ಇಲ್ಲ ಆಹಾಹಾ ಪುಣ್ಯಾತ್ಕಿತಿ ನಡಿ ಆಚೆ ಕಾಸು ಕೊಡು ಬಾವಾ ಯಾಕೆ ಸಿನಿಮಾ ನೋಡೋಕೆ ಯಾವುದು ಕೂಡಿ ಬಂದ ಕಂಕಣ ಅಯ್ಯಯ್ಯೋ ಕೂಡಿ ಬಂದ ಕಂಕಣ ಅದನ್ನೆಲ್ಲ ಹೆಂಗಸರು ನೋಡಬಾರದು ಕಣೆ ಊರವರೆಲ್ಲ ನೋಡ್ತಿದ್ದಾರೆ ನಾನು ನೋಡಿದ್ರೆ ಏನು ತಪ್ಪು ಅಯ್ಯೋ ನಿಮ್ಮ ಯಾರಾದ್ರು ನೋಡ್ಲಿ ಆದ್ರೆ ನೀನು ನೋಡಬಾರದು ನಡಿ ಆಚೆ ಕಾಸು ಕೊಟ್ರೇನೆ ನಾನು ಹೊರಗೆ ಹೋಗೋದು ಕಾಸಾ ಅಯ್ಯೋ ಬಾವಾ ಬಾವಾ ಬಾ अका निंतको तिरगु हू बड़े चेनु एल्ला हाकोंडिद्या आद्रू मुख एनक गंट हाकोंडिद्या एल्ला नन्न बावंगोस्कर नी नंगे ओडिद्रुनु परवायिल्ल नीन्न नोडिद्रे अय्यो पापा अन्सुत्ते पापा अंत हेळबेकागिरो मारायने सुम्मने इद्दाने इन्न नीनेन मार्तिया ऐ ये नंगे अन्बिट्टे नन्न कलेनु माडक आगल्ल अन्कोंतिया एन् मार्तिया अका मूर्तिसिंदा निंगेनो वंदे हेळबेकु अंत कायता इद्दे एनु निम्म बावु कलेनु आगल्ल नाने निन्न मद्वे माड्कोळ्तीनि एनु अंदे ಬದ್ರೆ ಊರಾಚೆ ಬಿದ್ದಿರಬೇಕು ಏನೋ ಹಾಗ ನೋಡ್ತಿದ್ಯಾ ಹೋಗೆ ನಿನ್ನ ಅಜ್ಜಿ ನಿನ್ನ ಮಕ್ಕಕ್ಕ ಮದುವೆ ಬೇರೆ ಕೇಳು ಏ ನೀನು ಆಮೇಲೆ ಸಿಗು ಮಾಡ್ತೀನಿ ಏಯ್ ಒಬ್ಬನೇ ಬತ್ತಾ ಇದೆಯಲ್ಲೋ ಅವಳೇಲ್ಲೋ ಯಾರು ಓ ಅವಳಾ ಆ ನಿನ್ನ ಮದುವೆ ಆಗೋಳು ಅಲ್ಲ ಅವಳು ಹೋಗು ಏಯ್ ಚೋಟು ಅಂತ ಇದ್ಯಾ ಅಷ್ಟು ತ ಮಾತಾಡ್ತ್ಯಾ ಅಯ್ಯಯ್ಯಪ್ಪ ಲೇ ಒಂಟೆ ನನ್ನ ಮಗನೆ ನಿನ್ನ ಮಕ್ಕಕ್ಕ ಮದುವೆ ಬೇರೆ ಕೇಳು ಬಾಬಾ चंद्रमते नोड़ बिस्ल निलाके ಅದೋ ಹೇಳಕ್ ನಾಚಿಕೆ ಆಗುತ್ತೆ ಅಯ್ಯೋ ಇವನೇ ಇವಳಗೇನು ಉಚ್ಚಿಗೆ ಚಿಡ್ದದೆ ಹೌದು ನಾನು ನೋಡ್ತೀನಿ ಇವನಿ ದಿನ ಉರಿ ಬಿಸಿಲ ನಿಂತಿರ್ತೀಯಲ್ಲ ಯಾಕೆ ಸುಮ್ಮನೆ ಕಣೋ ಅಯ್ಯೋ ಸುಮ್ಮನೆ ನಾನೆಲ್ಲ ಹುಚ್ಚಿಡ್ದಿದೆ ಅನ್ಕೊಂಡಿದ್ದೆ ಅಯ್ಯಯ್ಯೋ ಲೋ ನಿನಗಾದ್ರು ಹೇಳ್ಬಿಡ್ತೀನಿ ಇಲ್ಲ ಅಂದ್ರೆ ಊರವರೆಲ್ಲ ನನ್ನ ಹುಚ್ಚಿ ಅಂತ ಡಂಗುರ ಹೊಡೆಬಿಡ್ತಾರೆ ಬೇಗ ಹೇಳು ನನಗೆ ತಲೆ ಹೋಗೋ ಕೆಲಸ ಇದೆ ಓಹೋ ಏನಪ್ಪ ಅಂತ ತಲೆ ಹೋಗೋ ಕೆಲಸ ಅಷ್ಟು ಗೊತ್ತಿಲ್ವಾ ದಡ್ಡಿ ಹಂಗಂದ್ರೆ ಕಟಿಂಗ್ ಮಾಡ್ಸೋದು ಓ ಸರಿ ಸರಿ ಹೇಳು ಅದು ಏ ಯಾಕೋ ಅಲ್ಲಿ ನಿಂತಿದ್ಯಾ ಹೋಗೆ ನಿನ್ನ ಅಜ್ಜಿ ನಿನ್ನ ಮಕ್ಕಕ್ಕ ಮದುವೆ ಬೇರೆ ಕೇಳು ನಮ್ಮ ಮನೆಯಲ್ಲಿ ದೊಡ್ಡ ರಾಮಾಯಣ ಹಾಕುಂತದೆ ನೀ ನೋಡಿದ್ರೆ 1 ಗಂಟೆಯಿಂದ ಚಿಮ್ನಿ ನಂಗೆ ಉಚ್ಚತಾ ಕೂತಿದ್ಯಾ ಅದನ್ನ ಉಜ್ಜಿದ್ರೆ ಬೆಳಕ್ ಬರಲ್ಲ ಪಿಶಾಚಿ ಬರ್ತದೆ ಪಿಶಾಚಿ ಯಾರು ಅನ್ಕೊಂಡೆ ಆ ನಿನ್ನ ಸೊಸೆ ಅವಳಿಂದ ಈ ಊರಿನ ದೊಡ್ಡ ಮನುಷ್ಯನಿಗೆ ಎಷ್ಟು ಕೋಪ ಬಂದೈತೆ ಗೊತ್ತಾ ಆ ನಿನ್ನ ಸೊಸೆ ಮನ್ನೆಯಿಂದ ಬಂಡೆ ಮೇಲೆ ಉರ್ಬಿಸ್ಲಲ್ಲಿ ಉಚ್ಚಿತಾರ ನಿಂತಾಳಂತೆ ಯಾಕೆ ಅಂತ ಊರಿನವರೆಲ್ಲ ಆ ದೊಡ್ಡ ಮನುಷ್ಯನ ಕೇಳ್ತಾರಂತೆ ಅದರಿಂದ ಆ ದೊಡ್ಡ ಮನುಷ್ಯನಿಗೆ ಎಷ್ಟು ಅವಮಾನ ಆಗೈತೆ ಗೊತ್ತಾ ಯಾರಪ್ಪ ಆ ದೊಡ್ಡ ಮನುಷ್ಯ ಇನ್ನ ಯಾರು ನಾನೇ ಹಾ
ಅದನ್ನ ನೀನ್ ಹೇಳಬಾರದು ಕಣೋ, ಬೇರೆಯವ್ರು ಹೇಳಬೇಕು. ಅತ್ತೆ ಕೊಡಿಲಿ. ಹೌದು, ಊರ್ನಲ್ಲೆಲ್ಲ ನಿಂದೇ ಮಾತಾಗಿದೆಯಲ್ಲ. ದಿನ ಹೋಗಿ ಆರಿ ಬಿಸಿಲಲ್ಲಿ ಗುಡ್ಡದ ಮೇಲೆ ನಿಂತ್ಕೋತಾ ಇದೆಯಂತಲ್ಲ, ಯಾಕೆ ಬಾವಾ ಇಲ್ವಾ? ಇಲ್ಲ ಹೇಳು. ಅದು ಪಕ್ಕದ ಊರ್ ಜಯಕ ಹೇಳಿದ್ಲು, ನಮಗಿಷ್ಟವಾದವ್ನ ನೆನೆಸ್ಕೊಂಡು ಒಂದು ವಾರ ಬಿಸಿಲಲ್ಲಿ ನಿಂತು ಆ ಗುಡ್ಡದ ದೇವ್ರನ್ನ ಬೇಡ್ಕೊಂಡ್ರೆ ಅವರು ಏಳೆಳು ಜನ್ಮಕ್ಕೂ ನಮ್ ಜೊತೆಲೇ ಇರ್ತಾರಂತೆ. ಅದಕ್ಕೆ ಹಾ, ನೀನ್ ಯಾರ ನೆನ್ಸ್ಕೊಂಡೆ? ಬಾವಣ್ಣ, ಅವಳಿಗೆ ನಿನ್ ಮೇಲೆ ಎಷ್ಟು ಇಷ್ಟ ಇದೆ ನೋಡು. ಅಯ್ಯಯ್ಯೋ, ಬಾವ ಒಳಗೆ ಇದಾರ? ಇಲ್ಲಾಂದ್ರೆ ಏನ್ ಬೇಕಾರ ಹೇಳ್ತೀಯಾ? ಲೇ ಲೇ, ಅವಳಿಗೆ ನಿನ್ ಮೇಲೆ ಎಷ್ಟು ಪ್ರೀತಿ ಇದೆ ನೋಡು. ಇವಳುಗ ಇವಳು ಬಿಸಿಲಲ್ಲಿ ನಿಲ್ಲೋದ್ ನೋಡಿ ಮದ್ವೆ ಮಾಡಿದ್ರೆ ಉಚ್ಚ ಬಿಡ್ತದೆ, ಬೇಗ ಮದ್ವೆ ಮಾಡ್ಕೊಳ್ಳೋ ಅಂತ ಊರಿನ ಜನ ಎಲ್ಲ ನನ್ ಬೈಬೇಕಲ್ಲ. ಆ, ನನ್ನ ಬೈಸ್ಬೇಕು ಅಂತಾನೆ ಇವಳು ಹಿಂಗೆಲ್ಲ ಮಾಡ್ತಾ ಇರೋದು. ಹೇ, ಹೇಳ ಮೇಲೆ ಹೇಳ ಮೇಲೆ. ಏನ್ ಕೇಳ್ತೀಯ? ಅಯ್ಯೋ, ಲೇ ಕರಿಯೋ, ಹೋಗ್ಲಿ ಬಿಡಮ್ಮ. ಯಾಕೆ ಅವಳ ಮೇಲೆ ರೇಗ್ತಾ ಇದ್ಯಾ? ತಮಾಷಿಗಮ್ಮ. ಲೇ ಕರಿಯ, ಬೇಗ ಅವಳಿಗೆ ಮುರ್ಗಂಟು ಹಾಕೋ. ಅಮ್ಮ, ಅಪ್ಪನ ವರ್ಷ ತಿಥಿ ಕಳೀಲಿ, ಮದುವೆ ಆಗ್ಬಿಡ್ತೀನಿ. ಅಮ್ಮ ಎಲ್ಲದ್ಲಮ್ಮ ಬಾಯ್ಬಿಡ್ಕೆ, ಬೆಳಗಿಂದ ಕಾಣಿಸ್ತಾನೆ ಇಲ್ಲ. ನೀನೇ ಹೇಳಿದ್ಯಲ್ಲಪ್ಪ ಮನೆಗ್ ಬರೋದು ಬೇಡ, ಬಂದ್ರೆ ಕಾಲ್ ಮುರಿತೀನಿ ಅಂತ. ಎಲ್ಲ ಹೋಗಿದ್ದಾಳ್ ಬಿಡು. ನಾನಂಗಂದ್ರೆ ಮನೆಗೆ ಬರಬಾರ್ದ? ಬೇಡ ಬಿಡು, ಅವಳು ಯಾವತ್ತೂ ಈ ಮನೆಗೆ ಬರೋದೇ ಬೇಡ. ಅವಳು ಇಲ್ದೆ ಏನು ಈ ಮನೆ ಬಿಕೋ ಅಂತ ಇದ್ಯಾ? ಅವಳು ಇಲ್ಲ ಅಂತ ನಾನು ಏನಾದ್ರು ಕೊರಕ್ತಾ ಇದೀನ? ಇಲ್ವಲ್ಲಪ್ಪ. ಹಾ ಸರಿ ಬಿಡು, ಅವಳ ವಿಷಯ ನಮ್ಗ್ಯಾಕೆ? ಸರಿ, ಅವಳ ವಿಷಯ ನಮ್ಗ್ಯಾಕಲ್ವಾ? ಅಮ್ಮ, ಅಮ್ಮ, ಅವಳು ಎಲ್ಲಮ್ಮ ಈಗ? ಮಗ, ಮನಸ್ಸಲ್ಲಿ ಇಷ್ಟೊಂದು ಆಸೆ ಇಟ್ಕೊಂಡು ಮಾತ್ನಲ್ಲಿ ಯಾಕೆ ಮಗ ನೋವು ಕೊಡ್ತಾ ಇದೀಯಾ? ಸುಮ್ನೆ ತಮಾಷೆ ಮಾಡಿದ್ನಮ್ಮ, ಬೇಗ ಅವಳು ಕೊರಳಿಗೆ ಮೂರು ಗಂಟೆ ಹಾಕಿ ಅವಳು ಬಾಯಿ ಬಂದ್ ಮಾಡ್ತೀನಿ. ಅಮ್ಮ, ಈಗ ಅವಳು ಎಲ್ಲಿದ್ದಾಳೆ ಹೇಳಮ್ಮ? ಗದ್ದೆಯಲ್ಲಿ ಪುಟ್ಟನ ಜೊತೆಲಿ ಇರ್ಬೇಕು. ಹೋಗ್ ಕರ್ಕೊಂಡ್ ಬಾ. ಓಹೋ, ಕಳೆ ಕೀಳೋದ್ ನೋಡು ಕಳೆಯ. ಏಯ್, ಕಳೆ ಅದು ಪೈರಿ ಅದು ಗೊತ್ತಾನೆ ನಿನ್ಗೆ? ನಡೆ ಮನೆಗೆ. ಏನ ಕಟ್ಕೊಂಡು ಅಂಟಿ ಕರ್ದಂಗ್ ಕರೀತಾ? ಹೆಂಗೈತೆ ಮೈಗೆ? ನಿನ್ನ ಅಜ್ಜಿ ಬಾಬಾ, ನಾನ್ ಬರಲ್ಲ. ಅವನ್ ಯಾಕೆ ಬೈತೀಯ? ನೀ ಹೋಗು. ಯಾಕೆ ಮನೆಗ್ ಬರ್ಬೇಡ ಅಂತ ನೀನೇ ಹೇಳ್ದೆ, ಅದಕ್ಕೆ ಬರಲ್ಲ. ಆಗೇನೋ ಕೋಪ ಬಂದಿತ್ತು ಹಂಗಂದೆ, ಹಂಗಂತ ಮನೆಗೆ ಬರಕಿಲ್ವಾ? ಈಗ ನಾನೇ ಹೇಳ್ತಾ ಇದೀನಿ, ನಡೆ ಮನೆಗೆ. ಚಂದ್ರಮತಿ, ಏನೋ ಆಗಿದ್ದಾಗೋಯ್ತು, ನಿಮ್ ಭಾವನೆ ಬಂದ್ ಕರೀತಾವನೆ, ಮನೆಗ್ ಹೋಗು. ಹಾ, ತಿರ್ಗಾ ಏನಾದ್ರು ಕಲ್ಸಿದ್ರೆ ನನ್ನ ಹತ್ರನೆ ಬಾ, ಕೆಲ್ಸ ಕೊಡ್ತೀನಿ. ಅಮ್ಮ ಲಕ್ಷ್ಮಿ. ಯಾರು? ಹೋ ಅಣ್ಣನಾ? ಅಣ್ಣ ಬನ್ನಿ ಕೂತ್ಕೊಳ್ಳಿ. ಅದ್ಗೆ ಚೆನ್ನಾಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ? ಚೆನ್ನಾಗಿದ್ದೀನಮ್ಮ. ಅಂದಾಗೆ ಎಲ್ಲಿ ನಿನ್ ಮಗ? ಒಳಗಡೆ ಇದ್ದಾನಣ್ಣ. ಅಂದಾಗೆ ಇದೇನ್ ಇಷ್ಟು ದೂರ ಬಂದಿತ್ತು? ಹತ್ತಿರ ಆಗೋಣ ಅಂತಮ್ಮ. ಹತ್ತಿರ ಅಂದ್ರೆ? ಸುತ್ತಿ ಬಳಸಿ ಮಾತಾಡೋದ್ ಯಾಕೆ? ನೇರವಾಗಿ ವಿಷಯಕ್ಕೆ ಬರ್ತೀನಿ ನಾನು. ಮಾವ, ಯಾವಾಗ ಬಂದ್ರಿ ಮಾವ? ಈಗ ಬಂದೆಪ್ಪ. ಚೆನ್ನಾಗಿದೀಯಾ? ಚೆನ್ನಾಗಿದ್ದೀನಿ. ಅಮ್ಮ ಲಕ್ಷ್ಮಿ, ನನ್ನ ಮಗಳು ದೊಡ್ಡವಳಾಗಿ 3 ವರ್ಷ ಆಯ್ತು. ನಿನ್ ಮಗನ್ಗೆ ನನ್ ಮಗಳು ಕೊಟ್ಟು ಲಗ್ನ ಮಾಡೋಣ ಅಂತಿದ್ದೀನಿ. ಇದಕ್ಕೆ ನೀನೇನಂತೀಯ? ಮಾವ, ನೀವಿಷ್ಟು ಪ್ರೀತಿಯಿಂದ ಇಲ್ಲಿವರೆಗೂ ಬಂದು ಕೇಳ್ತಾ ಇರೋದು ತುಂಬಾ ಸಂತೋಷ. ಆದ್ರೆ ಆಗೋಲ್ಲ ಅಂತ ಹೇಳೋಕೆ ನಮಗೂ ಕಷ್ಟ ಆಗ್ತಾ ಇದೆ. ಅಣ್ಣ, ನಿನ್ ಕೊತ್ತೆ ಇದೆ. ಚಿಕ್ಕಣ್ಣ ಚಿಕ್ಕದ್ಕೆ ತೀರ್ ಹೋದ್ಮೇಲೆ ಚಂದ್ರಿ ನಮ್ಮನೆಗೆ ಬೆಳೀತಾವಳೆ. ಅವಳನ್ನ ಇವನ್ಗೆ ಕೊಟ್ಟು ಮದುವೆ ಮಾಡ್ತೀವಿ ಅಂತ ಮಾತು ಕೂಡ ಕೊಟ್ಟಾಗಿದೆ. ಆಯ್ತಮ್ಮ, ನಿನ್ನ ಆಸೆಗೆ ನಾನು ಅಡ್ಡಿ ಬರಲ್ಲ. ಚಂದ್ರಮತಿ ಕೂಡ ನನ್ನ ತಮ್ಮನ ಮಗಳೇ ತಾನೆ. ನಾವೇನ್ ಬರ್ತೀವಮ್ಮ? ನಾವೇನ್ ಬರ್ತೀವಮ್ಮ? ಬರ್ಲಪ್ಪ. ಲೋ ಕರಿಯ, ಇನ್ ನನಗ್ ತಡಿಯಕ್ಕಾಗಲ್ಲ, ಆದಷ್ಟು ಬೇಗ ತಾಳಿ ಕಟ್ಟಿಬಿಡು. ಹೌದಮ್ಮ, ನಾಳೆನೇ ನಮ್ಮ ಮದುವೆ, ಈಗ್ಲೇ ಪೇಟೆಗೆ ಹೋಗಿ ಬಟ್ಟೆ ಒಡವೆ ಎಲ್ಲ ತಂದ್ಬಿಡೋಣ. ಅಮ್ಮ, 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 ಬಾಯ್ ಬಿಡ್ಕೆ ಬರ್ತಾ ಇದ್ದಾಳಮ್ಮ.
ದೊಡ್ಡಪ್ಪ ಮಾವನ ಹತ್ರ ಏನೋ ಮಾತಾಡ್ತಾ ಇದ್ದಾಳೆ ಮಾವನು ಬೇಜಾರಲ್ಲಿ ಸರಿಯಾಗಿ ಉತ್ತರನೇ ಕೊಡ್ತಾ ಇಲ್ಲಮ್ಮ ಅಮ್ಮ ಅವಳನ್ನ ರೇಖಿಸಕ್ಕೆ ಇದು ಒಳ್ಳೆ ಟೈಮ್ ಅಮ್ಮ ಅವಳು ಇಲ್ಲಿ ಬರ್ತಾ ಇದ್ದ ಹಾಗೆ ಈ ನಮ್ಮ ಅಣ್ಣನ ಮಗಳನ್ನ ನನ್ನ ಮಗನಿಗೆ ಕೊಟ್ಟು ಮದುವೆ ಮಾಡ್ತಾ ಇದ್ದೀನಿ ಅಂತ ನೀನು ಹೇಳಮ್ಮ ನಾನು ಕೂಡ ಹೂ ಅಂತೀನಿ ಏನ್ ಸಮಾಚಾರ ನನ್ನ ಮಗಳ ಕರಿಯನ್ನು ಕೊಡೋ ವಿಷಯ ಬರ್ತೀನಮ್ಮ ಯಾಕೋ ಈ ತಮಾಷೆ ಎಲ್ಲ ಅವಳನ್ನ ಯಾಕೋ ಗೋಳಿಕೊತಿದ್ಯಾ ಮದುವೆಗೆ ಮುಂಚೆ ಗೋಳಿಕೊಳ್ಳೋದು ಇದೇ ಕೊನೆ ದಿನ ಅಮ್ಮ ನೋಡು ಹೀಗೆ ತಮಾಷೆ ಮಾಡ್ತಾ ಇರಬೇಡ ತಮಾಷೆ ಮಾಡ್ತಾ ಇದ್ರೆ ಒಂದಲ್ಲ ಒಂದಿನ ಹೆಚ್ಚು ಕಮ್ಮಿ ಆಗುತ್ತೆ ಓ ಏನು ಆಗಲ್ಲಮ್ಮ ನಾನು ಹೇಳ್ದಾಗ ಹೇಳಮ್ಮ ಹೇಳಮ್ಮ ಏನು ಹಾಕಿಲ್ಲ ಹೇಳಮ್ಮ ಚಂದ್ರಿ ನಮ್ಮಣ್ಣ ಬಂದಿದ್ದ ನಮ್ ಕರಿಯನ್ಗೆ ನನ್ನ ಮಗಳನ್ನೇ ನಿಶ್ಚಯ ಮಾಡು ಅಂದ ಅದಕ್ಕೆ ಮಹಾರಾಜರು ಏನಂದ್ರು ನಾನೇನ್ ಹೇಳೋದು ನಾಳೆನೆ ಮದುವೆ ನಿಶ್ಚಯ ಮಾಡ್ಬಿಡಿ ಹಿಂದೆ ಲೇ ಕರಿಯ ನಡೆಯೋ ಹೋಗೋಣ ಇಲ್ಲಿ ಕತ್ತೆ ಚಿ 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 ಅಪ್ಸತ ನುಡಿತಾ ಇದೆಯಲ್ಲ ಛೇ ಇವಳೇನಾದ್ರು ಹೇಳ್ಕೊಳ್ಳಿ ನಮ್ಗೇನ್ ಬಿಡಮ್ಮ ಏ ಹುಡುಗಿ ಮದುವೆಗೆ ಸೀರೆ ತಾಳಿ ಒಡವೆ ತರಕ್ಕೆ ಹೋಗ್ತಾ ಇದೀವಿ ಇಲ್ಲಿ ನೋಡು ನಾನು ಮದುವೆ ಆಗೋ ಹುಡುಗಿ ಫೋಟೋ ರಾಜಕುಮಾರಿ ರಾಜಕುಮಾರಿ ಇದ್ದಾಗಿದ್ದಾಳೆ ನನಗೋಸ್ಕರನೇ ಹುಟ್ಟಿ ನನಗೋಸ್ಕರನೇ ಕಾಯ್ತಾ ಇದ್ದಾಳೆ ನೋಡಿ ಫೋಟೋ ನೋಡ್ಬಿಟ್ಟು ಹೇಳು ಚೆನ್ನಾಗಿದ್ದಾಳೋ ಇಲ್ವೋ ಅಂತ ಅಮ್ಮ ಬಮ್ಮ ಹೋಗೋಣ ನಡೆಯ ಹೋಗೋಣ ಏ ಹುಡುಗಿ ಚೆನ್ನ ಫೋಟೋ ನೋಡ್ಕೋ ಬಮ್ಮ ಶವ ಸಂಸ್ಕಾರ ಆಗೋಕ್ ಮುಂಚೆ ಅವ್ರ ಪಾದಕ್ಕೆ ನಮಸ್ಕಾರ ಮಾಡೋ ಭಾಗ್ಯ ಕೊಡು ತಂದೆ ಚಂದ್ರಿ ಬಾವ ನೋಡ್ದ್ಯಾ ಹೇಗೆ ಆಮರ್ಸ್ಬಿಟ್ಟೆ ತಗೋ ನೀನೇ ಮುಡಿಸು ಬಾವ ತಿರುಗು ತಿರುಗು ಹೇಗಿದ್ರು ರೂಢಿ ಮಾಡ್ಕೋಬೇಕಲ್ವಾ ಮೊದ್ಲು ಆಶೀರ್ವಾದ ತಗೋ ಒಂದ್ ನಿಮಿಷ ಇಲ್ಲಿ ಇಲ್ಲಿ ಇಲ್ಲಿ
ಯಾಮ್ಮ ಅವಳನ್ನ ಗೋಳಿ ಕೊತ್ತಿದ್ಯಾ? ಬರ್ದ ಇಲ್ ಮಾಡ. ಚಂದ್ರವತಿ, ಚಂದ್ರವತಿ, ಏನಾಯ್ತು ಚಂದ್ರವತಿ? ಎಂತ ಕೆಲಸ ಮಾಡ್ಬಿಟ್ಟೆ ಚಂದ್ರವತಿ? ಅಮ್ಮ ಅಮ್ಮ, ಚಂದ್ರ ವಿಷ ಕುಡಿದ್ಬಿಟ್ಟಿದ್ದಾರಮ್ಮ, ಚಂದ್ರ ವಿಷ ಕುಡಿದ್ಬಿಟ್ಟಿದ್ದಾರೆ. ಚಂದ್ರವತಿ, ಚಂದ್ರವತಿ, ಅಮ್ಮ ಚಂದ್ರವತಿ, ಚಂದ್ರವತಿ, ಚಂದ್ರಮತಿ ನೆನಪುಗಳ ಜೊತೆ ಆ ಊರನ್ನೇ ಬಿಟ್ಟು ಬಂದೆ. ಇವತ್ತಿನವರೆಗೂ ಆ ಕಡೆ ತಿರುಗೋ ನೋಡಿಲ್ಲ. ನಾನು ಊರು ಬಿಟ್ಟು ಹೋಗ್ತೀನಿ ಅಂತ ತಮಾಷೆಗೆ ಹೇಳಿದೆ. ಅವಳು ನನ್ನ ಉಸಿರಿರೋವರೆಗೂ ಅದಾಗಲ್ಲ ಅಂದ್ಲು. ಅದು ಅವಳು ಹೇಳಿದಾಗೆ ಆಯ್ತು. ಜೀವನದ ಜೊತೆ ಹುಡುಗಾಟ ಆಡಿದ್ರೆ ನನ್ನ ಹಾಗೆ ಜೀವನ ಪೂರ್ತಿ ಹುಡುಕಾಟ ಮಾಡ್ತದೆ ಇರಬೇಕು. ಅವತ್ತಿಂದ ನನಗೆ ನಾಳೆ ಅನ್ನೋದು ಬರೀ ಕತ್ಲು. ನೆನ್ನೆ ನೆನಪುಗಳ ಚುಕ್ಕಿ ಬೆಳಕಿನಲ್ಲಿ ಬದುಕಿನ ದೋಣಿ ಸಾಗಿಸ್ತಾ ಇದ್ದೀನಿ. ನನ್ನ ಕ್ಷಮಿಸ್ಬಿಡಿ, ನನ್ನ ಹೆಸರು ಯಾಕೆ ಬರೆದ್ರಿ ಅಂತ ಕೇಳ್ಬಿಟ್ಟೆ. ಆ ಹೆಸರಿನಲ್ಲಿ ನಿಮ್ಮ ಉಸಿರೇ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನನ್ನ ಕನಸೆಲ್ಲ ಕರ್ಗೋಯ್ತು. ನಿಮಗೆ ನಿಮಗೆ ಒಳ್ಳೆ ಮನಸ್ಸು ವಯಸ್ಸು ಎಲ್ಲ ಇದೆ, ಆದರೂ ನೀವ್ಯಾಕೆ ಹೀಗೆ ಕೊರಗ್ತಾ ಇದ್ದೀರಾ? ಹೆಣ್ಣು ತಾಳಿ ಕಟ್ಟಿಸ್ಕೊಳ್ಳುವಾಗ ತಲೆ ತಗ್ಸಿದ್ರೆ ಜೀವನ ಪೂರ್ತಿ ಗಂಡನ ಹತ್ರ ತಲೆ ತಗ್ಗಿಸ್ಕೊಂಡೇ ಇರಬೇಕು. ನನ್ನ ಬಾಳು ಹಾಗೂ ಆಗ್ಲಿಲ್ಲ, ಹೀಗೂ ಆಗ್ಲಿಲ್ಲ. ನಮ್ಮ ಸಮಾಜದಲ್ಲಿ ಹೆಣ್ಣನ್ನು ನೋಡೋ ಶಾಸ್ತ್ರ ಇದೆಯಾ ಹೊರತು ಗಂಡನ್ ನೋಡೋ ಶಾಸ್ತ್ರ ಇಲ್ಲ. ಇದೇ ಹೆಣ್ಣಿನ ಜನ್ಮಕ್ಕೆ ಬಂದಿರೋ ದೌರ್ಭಾಗ್ಯ. ನಾನು ನನ್ನ ಗಂಡನ ಮುಖಾನ ನೋಡಲೇ ಇಲ್ಲ. ಚಂದ್ರಮತಿ, ಕಾಫಿ ತಗೊಂಬಮ್ಮ. ಕೊಡಮ್ಮ. ಇವಾಗಲೇ ಹುಡುಗನ ಮುಖ ಸರಿಯಾಗಿ ನೋಡ್ಕೊಮ್ಮ.
ನನ್ನ ಮಗಳಿಗೆ ತುಂಬಾ ನಾಚಿಕೆ. ಈಗಲಾದ್ರೂ ಹುಡುಗನ ಮುಖ ನೋಡ್ಕೊಳೆ. ಏ ಚಂದ್ರಮತಿ, ಅರುಂಧತಿ ನಕ್ಷತ್ರ ತೋರಿಸ್ದಾಗಾದ್ರೂ ಅವ್ರು ನೋಡಿದ್ಯಾನೆ? ಆಗ್ಲೂ ನೋಡ್ಲಿಲ್ವಾ? ಇಲ್ಲ. ಇಷ್ಟೊಂದು ನಾಚಿಕೆ ಇದ್ರೆ ಹೇಗೆ? ಹೋಗ್ಲಿ, ಈಗಲಾದ್ರೂ ನೋಡು. ಅಷ್ಟು ಜನದಲ್ಲಿ ಯಾರೇ? ಸರಿ ಹೋಯ್ತು, ಬಲ್ಗೈಲ್ ತೀರ್ಥ ಇಟ್ಕೊಂಡು ಶ್ಲೋಕ ಹೇಳ್ತಾನಲ್ಲ ಅವನು, ಅವ್ರ ಪೂಜಾರ್ ಅಲ್ವಾ? ಏ ಮಂಗ್ ಸಾಮ್ರಾಣಿ, ಬಿಳಿ ಪಂಚೆ ಶರ್ಟ್ ಹಾಕೊಂಡಿದ್ದಾನಲ್ಲ ಅವನೇ ಕಣೆ. ಎಲ್ರೂ ಬಿಳಿ ಪಂಚೆ ಶರ್ಟ್ ಹಾಕೊಂಡಿದ್ದಾರೆ ಅಲ್ವೇ? ಕಿವಿಗೆ ಅತ್ಕಡ್ದ ಹಾಕೊಂಡಿದ್ದಾನಲ್ಲ ಅವನೇ ಕಣೆ. ನೋಡಿ, ಇದುವರೆಗೂ ತಾಯಿ ಇಲ್ಲದ ಮಗುನ ನಾನೇ ತಂದೆ ತಾಯಿಯಾಗಿ ಸಾಕಿದ್ದೀನಿ. ಇವತ್ತು ನಿಮ್ಮ ಕೈಲಿ ಕೊಡ್ತಾ ಇದ್ದೀನಿ. ಇನ್ಮೇಲೆ ನೀವೇ ತಂದೆ ತಾಯಿ. ಸೊಸೆ ಅಂತ ತಿಳ್ಕೊಳ್ಳದೆ ಮಗಳು ಅಂತ ತಿಳ್ಕೊಳ್ಳಿ ಸ್ವಾಮಿ. ಹತ್ತು ಮಗು, ಈ ಕೈಲೇ ನಿನಗೆ ತುತ್ತು ತಿನ್ಸಿದ್ದೀನಿ, ಈ ಕೈಲೇ ನಿನ್ನ ಎತ್ತಿ ಆಡಿಸಿದ್ದೀನಿ, ಈ ಬೆರಳಿಟ್ಕೊಂಡೆ ನೀನು ಅಂಬೆಗಾಲಿಟ್ಟಿದ್ದೀಯ, ಈ ಕೈಲೇ ಕನ್ಯಾದಾನನೂ ಮಾಡಿದ್ದೀನಿ. ಇನ್ಮೇಲೆ ಈ ಕೈಗೂ ನಿನಗೂ ಹತ್ತು ಮಗು. ಚಂದ್ರ, ನೀನು ಮತ್ತೆ ತವರು ಮನೆಗೆ ಬರೋವಾಗ ನಿನ್ನ ಹೊಟ್ಟೆನಲ್ಲಿ ಇನ್ನೊಂದು ಜೀವ ಇಟ್ಕೊಂಡೇ ಬರಬೇಕು. ಗೊತ್ತಾಯ್ತು. ಅಳ್ಬೇಡ ಕಂದ, ಅಳ್ಬೇಡ. ಮೊದ್ಲು ನಿನ್ ಕಣ್ಣೀರ್ ಹರ್ಕಪ್ಪ. ಆಯ್ತು ತಾಯಿ, ಆಯ್ತು. ಹೋಗ್ಬಿಟ್ ಬರ್ತೀನಪ್ಪ. ನಿಶ್ಚಿತಾರ್ಥದಲ್ಲೂ ಹುಡುಗನ್ ನೋಡ್ಲಿಲ್ಲ, ಮದ್ವೆಲೂ ನೋಡ್ಲಿಲ್ಲ, ಈಗ್ಲಾದ್ರೂ ನಿನ್ ಗಂಡನ್ ಮುಖ ನೋಡ್ಕೊಳೆ. ಓಡಿಸಿದ್ರೆ ನಾಳೆ ಹೊತ್ತಾರೆ ಆದ್ರೂ ಊರ್ ಸರಕ್ಕಿಲ್ಲ. ಇದಕ್ಕಿನ ಜ್ವರ ಓಡಿಸ್ಬಿಟ್ರೆ ಶಿವನ್ ಪಾದ ಸೇರ್ಕೊಂಡ್ಬಿಡ್ತೀವಿ ಆಟೆಯ. ಬಾರ ಹಿಂದಕ್ಕೆ, ನಾ ಓಡಿಸ್ತೀನಿ, ತಗೋಬರ್ಲಿಲ್ಲ. ಬ್ಯಾಡ ಕಣ, ಓಡ್ಲಾ ಇಲ್ಲ, ಸುಮ್ನೆ ಅಣ್ಣ. ನೀ ಬಾರೇ ಹಿಂದಕ್ಕೆ. ಬ್ಯಾಡ ಅಂತೀನಿ. ನನ್ನ ಹೊಟ್ಟೆಲೊಂದು ಜೀವ ಇಟ್ಕೊಂಡು ಬರ್ಬೇಕು ಅಂತ ನಮ್ಮ ತಂದೆ ಹೇಳಿದ್ರು, ಆದ್ರೆ ಜೊತೆಲಿದ್ದ ಜೀವನು ಕಳ್ಕೊಂಡು ಬಂದೆ. ಕೊನೆಗೂ ನನ್ನ ಗಂಡನ ಮುಖ ನಾನು ನೋಡ್ಲೇ ಇಲ್ಲ. ನನ್ನ ತಾಳಿ ಕಿತ್ತಾಕಿದ್ರು, ಅದ್ರ ಜೊತೆ ನನ್ನ ನಗುನು ಕಿತ್ಕೊಂಡ್ರು. ಒಬ್ಳು ಕುಡಿಯಕ್ ನೀರೇ ಇಲ್ರಿ ಸತ್ಲು,
ಇನ್ನೊಬ್ಬ ಬಲವಂತವಾಗಿ ನೀರು ಕುಡಿಸತ್ತ. ಇವತ್ತಿನ ದಿನ ನಾವಿಬ್ಬರೂ ಈ ಸ್ಥಿತಿಗೆ ಬರೋದಕ್ಕೆ ಕಾರಣನೇ ಈ ನೀರು. ಅಲ್ಲ, ಪ್ರೀತಿ, ನನ್ನ ಚಂದ್ರಮತಿ ನಿಮ್ಮ ಗಂಡ ಇಬ್ರು ಬುದ್ಧಿನ ಆತರದ ಕೈಯಲ್ಲಿ ಕೊಟ್ರು, ನೀವು ಹಾಗೆ ಮಾಡ್ತೀರಾ? ಮನ್ಸಿನಲ್ಲಿ ಆಸೆನೆ ಇಲ್ಲದೆ ಇರೋ ಸನ್ಯಾಸಿಗಳಿರ್ಬೋದು, ಮನ್ಸೇ ಇಲ್ಲದೆ ಇರೋ ನಮ್ಮ ಮಾದನಾಯಕಂತರ ಜನರಿರ್ಬೋದು, ಮನಸ್ಸನ್ನೇ ಸಾಯಿಸ್ಕೊಂಡು ಬದುಕಿರೋ ನಿಮ್ಮಂಥವ್ರು, ಮನಸ್ಸಿಗೆ ಬೇಕಾದವ್ರನ್ನ ಕಳ್ಕೊಂಡು ಬದುಕ್ತಿರೋ ನನ್ನಂಥವ್ರು, ಈ ಭೂಮಿ ಮೇಲೆ ಬಹಳ ಕಡಿಮೆ ಜನ ಇರ್ತಾರೆ. ನಾನು ನೆನೆಸ್ಕೊಳ್ಳೋದಕ್ಕೆ ಒಂದು ಮುಖನಾದರೂ ಇದೆ, ನಿಮ್ಗದೂ ಇಲ್ಲ, ಆದರೆ ಸಿಕ್ಕೇ ಸಿಗುತ್ತೆ. ಮಳೆ ನಿಂತ ಮೇಲೆ ಬಿಸಿಲು ಬರಲೇಬೇಕು. ಚಂದ್ರಮತಿ, ಈ ಹೆಸರಿರೋರ್ಗೆಲ್ಲ ಹೀಗೇನ? ನನಗೆಲ್ಲ ಕೇಳಿಸ್ಕೊಂಡೆ, ಎದೆಯಲ್ಲಿ ವಿಷ ತುಂಬಿಕೊಂಡು ತುಟೀಲಿ ಜೇನಿಟ್ಕೊಂಡು ಓಡಾಡೋ ಈ ಜನಗಳ ಮಧ್ಯೆ ನಿಮ್ಮಂಥ ನಿಯತ್ತಿನ ಮನುಷ್ಯನ ನಾನು ನೋಡೇ ಇಲ್ಲ. ಒಬ್ಬ ವಿಧವೆ ನೋಡಿದ ತಕ್ಷಣ ಅವಳನ್ನು ಹೇಗಾದರೂ ಮಾಡಿ ಬುಟ್ಟಿಗೆ ಹಾಕೋಬೇಕು ಅನ್ನೋ ಮನೋಭಾವನೆ ಇರೋರೇ ಜಾಸ್ತಿ. ಅಂಥದ್ರಲ್ಲಿ ನೀವು ಅವ್ರಿಗೊಂದು ಹೊಸ ಬಾಳು ಸಿಗಲಿ ಅಂತ ಅರಶಿನ ಕುಂಕುಮ ಸೀರೆ ಕೊಡುವಂಥ ಒಳ್ಳೆ ಮನಸ್ಸು ನಿಮ್ಮಂಥವ್ರಿಗೆ ಮಾತ್ರ ಇರೋಕ್ಕೆ ಸಾಧ್ಯ. ಚಂದ್ರಮತಿಗೆ ಅನುಕಂಪದಿಂದ ಅರಶಿನ ಕುಂಕುಮ ಕೊಟ್ರಿ, ಅದನ್ನೇ ಅನುರಾಗದಿಂದ ಯಾಕೆ ಕೊಡಬಾರ್ದು? ಅಂದರೆ ನೀವು ಅವ್ರನ್ನ ಮದುವೆ ಯಾಕಾಗಬಾರ್ದು? ನಾನೇನಾದರೂ ತಪ್ಪು ಮಾತಾಡ್ದ? ಅನುಕಂಪ ಅನ್ನೋದು ಬೇರೆಯವ್ರ ದೌರ್ಭಾಗ್ಯ ನೋಡಿ ಬರುವಂಥದ್ದು, ಆದರೆ ಅನುರಾಗ ಆಗಲ್ಲ. ಚಂದ್ರಮತಿ ಜಾಗದಲ್ಲಿ ಬೇರೆ ಯಾರಿರೋಕ್ಕೂ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಸ್ನಾನ ಮಾಡೋ ಜಾಗಕ್ಕೆ ಬಂದಿದ್ದೀರಲ್ಲ, ನಾಚಿಕೆಗಲ್ವಾ? ಏನು ದೇವಲೋಕದ ಅಪ್ಸರೆಯರು ಇವ್ರು ನೋಡಕ್ಕೆ ಸೈಕಲ್ ಮೇಲೆ ಬರ್ಬೇಕಾ? ಓಹೋ, ನಿನ್ ಬಗ್ಗೆ ನನಗ್ ಗೊತ್ತಿಲ್ವಾ? ನಾನ್ ಸ್ನಾನ ಮಾಡ್ಬೇಕಾದ್ರೆ ಕದ್ದು ನೋಡ್ತೀಯಾ? ಆಯ್ತು, ಈಗ ಬಂದಿರೋ ಕಾರಣ ಏನು? ಕಾರಣ ಹೇಳ್ಬೇಕಾ? ನೀರಲ್ಲಿ ಸೈಕಲ್ ಓಡಿಸ್ಬೇಕು ಅನ್ನಿಸ್ತು, ಓಡಿಸ್ದೆ. ನಿನ್ನ ಹತ್ರ ಏನೇ ಮಾತು, ಬಂದ್ಯಾ, ನೀರ್ ತುಂಬಿಕೊಂಡ್ಯಾ, ಹೋಯ್ತಾ ಇರ್ಬೇಕು. ಏ, ಈ ನೀರು ಯಾಕೆ ರುಚಿಯಾಗೈತೆ ಗೊತ್ತಾ? ಇದು ನನ್ ಗಂಡನೂರಿನ ಬರೋ ನೀರು, ಅದಕ್ಕೆ ರುಚಿಯಾಗೈತೆ. ಹಂಗೇನಿಲ್ಲ, ನಾನು ಈ ಊರಿಗೆ ಲಗ್ನ ಆಗಿ ಬಂದ್ಮೇಲೆ ಈ ನೀರು ರುಚಿಯಾಗಿರೋದು. ಬೇಕಿದ್ರೆ ನಮ್ಮ ಯಜಮಾನನ್ ಕೇಳು ರೀ, ಅಲ್ವೇನ್ರಿ? ನಿಂದೊಂದು ಊರು, ಅದಕ್ಕೊಂದು ಹೆಸರು, ಅದರಲ್ಲೊಂದು ಹೊಳೆ, ಆ ಹೊಳೆ ನೀರು ಸಿಹಿ ಆಗಿರೋದು. ಲೇ, ನೀರ್ ಸಿಹಿ ಆಗಿರೋದು ಅದಕ್ಕಲ್ವೇ? ಅಲ್ಲಿ ನೋಡಿ ಬೈವೆಚ್ಚಿ ಪಂಪ್ ಸೆಟ್ ಹೆಂಗ ಆನ್ ಮಾಡಿದ್ದಾರೆ ಅಂತ. ಮಳೆ ನಿಂತ ಮೇಲೆ ಬಿಸಿಲು ಬರಲೇಬೇಕು. ಹೆಜ್ಜೆ ಇಲ್ಲಿದೆ, ಕುಣಿಯೋ ಹೆಜ್ಜೆ ಅಲ್ಲಿದೆ. ಆದ್ರೂ ಯಾಕಿಷ್ಟು ಮೌನ ಇದೆ? ಕಲೆ ಕಾಲ ಎಲ್ಲಾನೂ ಮರೆಸತ್ತೆ. ದಯವಿಟ್ಟು ಗೆಜ್ಜೆ ಕಟ್ಕೊಳ್ಳಿ, ಹಾಡಿ ಕುಣಿರಿ, ನೋವುಗಳನ್ನೆಲ್ಲ ಮರೀರಿ. ನನಗೆ ಹೇಳೋಕೆ ಇವನು ಯಾರು ಅಂತ ಮಾತ್ರ ಅನ್ಕೋಬೇಡಿ. ಅದೇನೋ ನನಗೆ ಗೊತ್ತಿಲ್ಲ, ನೀವು ಅಂದ್ರೆ ನನಗೆ ತುಂಬಾ ಇಷ್ಟ. ವಿಧವೆ ಹೀಗೆ ಇರಬೇಕು ಅನ್ನೋ ಈ ಕೆಟ್ಟ ಸಂಪ್ರದಾಯದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಹೂ ಮುಟ್ಕೊಳ್ಳಿ, ಬಣ್ಣದ ಸೀರೆ ಉಟ್ಕೊಳ್ಳಿ, ಕುಂಕುಮ ಇಟ್ಕೊಳ್ಳಿ ಅಂತಾನು ನಾನು ಹೇಳ್ತಾ ಇಲ್ಲ, ಗೆಜ್ಜೆ ಕಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಗೆಜ್ಜೆ ಕಟ್ಕೊಂಡು ನಿಮ್ಮ ಮನಸ್ಸಲ್ಲಿರೋ ಆ ನೋವಿನ ಹೆಜ್ಜೆ ಗುರುತನ ಸಂಪೂರ್ಣವಾಗಿ ಅಳಿಸಿ ಅಂತ ಹೇಳ್ತಾ ಇದ್ದೀನಿ. ಇನ್ನಾದರೂ ಆ ನಿಮ್ಮ ಮೌನ ಯಾತ್ರೆಗೆ ನಮಸ್ಕಾರ ಹೇಳಿ ಈ ನಾಟ್ಯಕ್ಕೆ ಓಂಕಾರ ಹಾಡಿ. ಕನ್ಯೆತನ ಅನ್ನೋದು ದೈವ ಸೃಷ್ಟಿಯಿಂದ ಬಂದಿರೋದು, ವಿಧವೆತನ ಅನ್ನೋದು ಮನುಷ್ಯನ ಸೃಷ್ಟಿಯಿಂದ ಬಂದಿರೋದು. ಇಷ್ಟಕ್ಕೂ ನಾವು ಮಾಡೋ ದೊಡ್ಡ ತಪ್ಪೇನು ಗೊತ್ತಾ? ಹೆಂಡತಿ ಗಂಡನ ಕಳ್ಕೊಂಡ್ರೆ ಅವಳಿಗೆ ಅವಲಕ್ಷಣ ಮಾಡ್ತೀವಿ, ಅದೇ ಗಂಡ ಹೆಂಡತಿನ ಕಳ್ಕೊಂಡ್ರೆ ಕೊನೆ ಪಕ್ಷ ಅವನ ತಲೆ ಕೂಡ ಬೋಳ್ಸಲ್ಲ. ಹೆಣ್ಣನ್ನ ವಿಧವೆ ಅಂತ ಕರಿತೀವಿ,
ಗಂಡನ ವಿಧುರ ಅಂತ ಯಾರೂ ಕರೆಯಲ್ಲ. ಅಷ್ಟೇ ಯಾಕೆ, ಎಷ್ಟೋ ಜನಕ್ಕೆ ವಿಧುರ ಅನ್ನೋ ಪದನೇ ಗೊತ್ತಿಲ್ಲ. ಗೊತ್ತಿದ್ರು ಮಹಾಭಾರತದ ವಿಧುರ ಅನ್ಕೋತಾರೆ. ನಿಮ್ ವಿಷಯದಲ್ಲಿ ತಪ್ಪು ಮಾಡಿರೋದು ದೇವ್ರು. ಸಂಗೀತ ಅಲ್ಲ, ಈ ಗೆಜ್ಜೆ ಅಲ್ಲ, ನಿಮ್ ಮೇಲಿರೋ ಅಭಿಮಾನ ಪ್ರೀತಿ ವಿಶ್ವಾಸದಿಂದ ಹೇಳ್ತಾ ಇದ್ದೀನಿ. ನಿಮ್ ಬದುಕಿನಲ್ಲಿ ಮತ್ತೆ ಸಂಗೀತ ಬರಬೇಕು, ಅದೇ ನನ್ನ ಆಸೆ. ದಿನಕ್ಕೆ ನೂರಾರು ಜನಕ್ಕೆ ನಾನು ಕುಂಕುಮ ಕೊಡ್ತೀನಿ, ಆದ್ರೆ ನನ್ನ ಮಗಳಿಗೂ ಕೊಡೋ ಭಾಗ್ಯ ಕೊಡ್ಲಿಲ್ಲ ತಂದೆ. ಈಗ ಅವಕಾಶ ಬರ್ತಾ ಇದೆ, ಮತ್ತೆ ಹಗಲಗನಸು ಮಾಡಬೇಡಪ್ಪ. ಅವರಿಬ್ಬರನ್ನು ಒಂದು ಮಾಡು ಸ್ವಾಮಿ, ಒಂದು ಮಾಡು. ನಿಮ್ ಬದುಕಿನಲ್ಲಿ ಮತ್ತೆ ಸಂಗೀತ ಬರಬೇಕು, ಅದೇ ನನ್ನ ಆಸೆ. ಬಾಬಾ ಲೋ, ಹೋದ ದಿವಸದಿಂದ
ಗ್ಯಾಸ್ ಲೈಟ್ಗೆ ಆರ್ಡರ್ ಬಂದಿರ್ಲಿಲ್ಲ, ಇವತ್ತು ಬಂದೈತೆ, ಅದಕ್ಕೆ ರಿಪೇರಿ ಮಾಡ್ತಾ ಇವ್ನಿ. ಕೊನೆ ಕೇರಿ ಲಕ್ಷ್ಮಾವಲ್ಲಿವಲ್ಲ ಲಕ್ಷ್ಮವ್ವ, ಆಕಿ ತಂಗಿ ದೊಡ್ಡೋಳಾಗಿದ್ದಾಳಂತೆ, ಇವತ್ತು ರಾತ್ರಿ ಕುಂಡ್ರಸ್ತಾರಂತೆ, ಲೈಟ್ ಬೇಕು ಅಂದ್ಲು, ಅದಕ್ಕೆ ರಿಪೇರಿ ಮಾಡ್ತಾ ಇವ್ನಿ. ಹೌದಾ ಅಣ್ಣ? ಇದು ಹೆಂಗೂರಿದ ಅಣ್ಣ ಅಂಕೇಳು. ಕೂತು ಕೂತು. ಅದಕ್ಕೆ ಕಂಡ್ಲ ನನ್ನಂತ ಬುದ್ಧಿವಂತನ್ನ ಈ ಹಳ್ಳಿಯವರು ಇಲ್ಲೇ ಇರಿಸ್ಕೊಂಡಿರೋದು. ಹೇಳ್ಕೊಡ್ತೀನಿ ನೋಡ್ಲ, ಇದು ಕಪ್ಪು ಕಪ್ಪು, ಈ ಕೋಳಿ ಮೊಟ್ಟೆ ಆಕಾರ ಇದೆಯಲ್ಲ, ಇದು ಮ್ಯಾಂಡ್ಲು, ಬೆಳಕು ಬರೋದೇ ಇದರಿಂದ. ಏ ತಮಾಷೆ ಮಾಡ್ಬೇಡ, ಇದರಿಂದ ಇಲ್ಲಿ ಯಾರು ಬೊಕ್ಕಯ್ಯ? ಇವ್ರೆ ಇವ್ರೆ ಸುಮ್ನಿರ್ತೀಯ? ಆ ಬುದ್ಧಿವಂತ ನಾನೇ. ಏನಾಗ್ಬೇಕು? ಬೇಕಾಗಿತ್ತು ಕೊಡ್ತೀರೇ? ಲೈಟೇ ಬೇಕಾ? ಲೈಟೇ ಬೇಕು. ಪಂಚ್ ಕೊಟ್ರ ಆಗಲ್ಲ. ಸೊಂಟದಲ್ಲಿ ಬುಟ್ಟಿ ಇಟ್ಕೊಂಡಿರೋರಿಗೆ ಲೈಟ್ ಕೊಡಲ್ಲ. ಸೊಂಟದಾಗ ಬುಟ್ಟಿ ಇಟ್ಕೊಂಡ್ರೆ ಲೈಟ್ ಕೊಡಕ್ಕಿಲ್ವೇ? ಇವ ಹಿಂಗೆಲ್ಲ ಹುಚ್ಚ ನಾಯಿ ಕಡ್ದಿರ್ಬೇಕು. ನಾನು ನಿನ್ನ ಪ್ರೀತಿಸ್ತಿರೋದು ಇದೇ ಮೊದಲು, ನನ್ನ ಕೈ ಬಿಡ್ಬೇಡ. ಎಲ್ರೂ ನಾಲ್ಕು ನಾಲ್ಕು ಸಲ ಪ್ರೀತಿಸ್ತಾರೆ, ನೀನ್ ನನ್ನ ಕೈ ಬಿಡ್ಬೇಡ, ನಾನು ನಿನ್ ಕೈ ಬಿಡಲ್ಲ. ನಮ್ಮಣ್ಣ ನನ್ನ ಕೈನ ಬೇರೆಯವ್ರ ಕೈ ಕೊಟ್ರೆ? ಕೈ ಕೈ ಮಿಲಾಯಿಸಿ ಕೈ ಕಾಲ್ ಮುರಿದ್ಬಿಡ್ತೀನಿ. ಆಹಾ, ಮುರಿತ್ಯಾ? ಮುರಿತ್ಯೋ ನನ್ ಮರಿತ್ಯೋ ಗೊತ್ತಾಗುತ್ತೆ. ಇಲ್ಲ, ಆ ಮಾತು ಮಾತ್ರ ಹೇಳ್ಬೇಡ. ಆರ್ ಮೂರಾಗ್ಲಿ ಮೂರ್ ಆರಾಗ್ಲಿ, ನಾನ್ ನಿನಗ್ ಮೂರ್ ಗಂಟೆ ಹಾಕ್ತೆ ಬಿಡಲ್ಲ. ಬಾವಾ, ಈ ಚಂದ್ರೆ ನಿನಗೋಸ್ಕರ ಹುಟ್ಟಿರೋದು, ನನ್ ಕೈ ಬಿಡ್ಬೇಡ ಬಾವಾ, ಮದ್ವೆ ಮಾಡ್ಕೋ. ಸರಿ ಸರಿ, ನಾನ್ ನಿನ್ ಬರ್ತೀನಿ. ನಮ್ಮ ಅಣ್ಣಂಗೆ ಏನಾದ್ರು ಗೊತ್ತಾದ್ರೆ ಒಂದ್ ಹೋಗಿ ಇನ್ನೊಂದಾಗುತ್ತೆ. ಒಂದು ಆಗಲ್ಲ, ಒಂದೇ ಒಂದ್ ಕೊಡೆ. ಆಹಾ, ಆಸೆ ನೋಡು. ಏನಿಲ್ಲ, ನೀನೇನು? ಅಯ್ಯೋ ನಿನ್ನ ಹೇಳೋ ಮೇಲೆ. ಲೇ, ಯಾಕೆ ಇವನ ಕಜ್ಜಿ ನಾಯಿ ಹೊಡೆದ ಹೊಡಿತಿದ್ದೀರಾ? ಇವ್ನ್ ಏನಾದ್ರೂ ನಿನ್ ಸ್ನೇಹಿತ ಅಲ್ದೆ ಹೋಗಿದ್ದಿದ್ರೆ ಇವ್ನ್ ತಲೆ ಎತ್ಕೊಂಡೋಗಿ ಅಟ್ಟಿ ನಮ್ಗೆ ಬಲಿ ಕೊಟ್ಬಿಟ್ಟಿದ್ರೆ ಅಂತದೇನೇ ತಪ್ಪ ಮಾಡ್ದ? ಲೋ, ನೀನೇನ್ ತಪ್ಪ ಮಾಡ್ದು ಅಣ್ಣ? ನಿನ್ ಹೆಂಡ್ರು ನಿನ್ ತರ ಎಲ್ಲ ಬಿಡು. ಹೌದು, ಅವಳು ಕುಂದೂರು ಬೆಟ್ಟ ಆದ್ರೆ ನಾನು ಮನೇಲಿರೋ ಅಟ್ಟ. ಏನೀಗ ನೀನೇನ್ ತಪ್ಪ ಮಾಡ್ದೆ ಹೇಳೋ ಅಣ್ಣ? ಅವತ್ತು ನೀನ್ ನನ್ಗೇನ್ ಹೇಳ್ದೆ? ಬೇಜಾರಾದ್ರೆ ನನ್ನ ಹೆಂಡ್ರಿಗೆ ಕನಕಾಂಬ್ರ, ಮೈಸೂರು ಮಲ್ಲಿಗೆ, ಮೈಸೂರು ಪಾಕು ಎಲ್ಲ ತಂದ್ಕೊಟ್ರೆ ಬಹು ಸಂತೋಷ ಕೊಡ್ತಾಳೆ ಅಂತ ಹೇಳ್ದೆ ಅಲ್ವಾ? ನಾನು ಮೈಸೂರು ಪಾಕು, ಮೈಸೂರು ಮಲ್ಲಿಗೆ ಎಲ್ಲ ತಂದ್ಕೊಟ್ರೆ ನಾನು ಇಸ್ಕೊಳಕ್ಕಿಲ್ಲ, ಬೇಡ ಅಂತಿದ್ದಾಳೆ. ಎಷ್ಟ್ ಬೇಕಾದ್ರೂ ತಂದ್ಕೊಡ್ತೀನಿ, ಏನಾದ್ರೂ ಬಸ್ಸಿ ಹೇಳಣ್ಣ. ಜೊತೆಯಾಗಿ ಎರಡು ರೂಪಾಯಿ ಎಲ್ಲ ಎರಡ್ಕೆ ಕೊಡಿ. ಶೆಟ್ರಿ, ಇದೇನಿದು? ಇದು ಲಾರಿ ಟಿಕೆಟ್. ಎಂಟಾಣಿ ಕೊಟ್ಟು ಒಂದ್ ಟಿಕೆಟ್ ಹರಿದ್ರೆ ಅದೃಷ್ಟ ಇದ್ರೆ ಗಡಿಯಾರ, ಪೌಡರ್ ಡಬ್ಬ, ಬಾಚಣಿಗೆ, ಆಟೋ ಸಾಮಾನು ಏನಾದ್ರು ಒಂದ್ ಬಂದೇ ಬರ್ತದೆ. ಡಬ್ಬ ಬಂದ್ರೆ ಏನೂ ಇಲ್ಲ. ಶೆಟ್ರೆ, ನಾನೊಂದ್ ಚಿಟ್ಟಿ ತಗೋತೀನಿ, ಕಾಸ್ ತಗೊಳ್ಳಿ. ಈ ಬೋರ್ಡ್ನ ಈಗ ತಾನೆ ತಂದಿದ್ದೀನಿ. ವಿದ್ವೇಕಯ್ಯ ಬೋರ್ಡ್ಗೆ ಮಾಡಿಸಿದ್ರೆ ಈ ಬೋರ್ಡ್ ತಿಂಗಳಾದ್ರೂ ಖಾಲಿ ಆಗಲ್ಲ. ವಿ ಶೆಟ್ರೆ, ನಿಮ್ ಯೋಗ್ಯತೆಗೆ ಎಷ್ಟು ಬೆಂಕಿ ಹಾಕ, ಹೇಗ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ನೀವಿರಿ, ನಾನ್ ತೆಕ್ಕೊಡ್ತೀನಿ, ತಗೊಳ್ರಿ, ತಗೊಳ್ಳಿ. ನೀವ್ ಬೇಜಾರ್ ಮಾಡ್ಕೋಬೇಡಿ, ನಾನ್ ಬರ್ತೀನಿ. ಚೀಟಿ ಕೊಡಮ್ಮ ಇಲ್ಲಿ. ನಂಬರ್ ಬಂದ್ಬಿಟ್ಟಿದೆ, ಎಂಟು ಎಂಟು ಅಂದ್ರೆ ಎಂಟು. ಕುಂಕುಮದ ಭರಣಿ. ಅವನ್ ಕೈಗುಣದಿಂದ ನಿನ್ಗೊಂದು ಕುಂಕುಮದ ಭರಣಿ ಬಂದ್ಬಿಟ್ಟಿದೆ. ಆಹಾ, ಅವನ್ ಕೈಗುಣದಿಂದ ನಿನ್ಗೊಂದು ಕುಂಕುಮದ ಭರಣಿ ಬಂದ್ಬಿಟ್ಟಿದೆ.
ನಿನ್ನ ಹುಟ್ಟಿದ ಹಬ್ಬ ಅಂತೂ ಅಲ್ಲ, ನಿಮ್ಮ ತಾಯಿ ಸತ್ತ ದಿನನೂ ಅಲ್ಲ. ಏನು ಮಗು ಇವತ್ತು ಸುಮ್ಮನೆ ಅನ್ನಿಸ್ತು? ಸರಿ ಅಮ್ಮ, ಯಾರ ಹೆಸರು ಮಾಡ್ಲಿ? ನೃತ್ಯದ ಆದಿದೇವರಿಗೆ. ಅಂದ್ರೆ ನಟರಾಜ? ಸರಿ ಅಮ್ಮ, ಸರಿ. Thank you.
98 99 100 101 ನೀಲಾ ಏನಮ್ಮ ಇದು ದೇವರು ನಿನ್ನ ಯಾವ ಹರಕೆ ಪೂರೈಸಿದ ಅಂತ 100 ಅಂತ ಈಡಿಗೆ ಹೊಡಿತಿದ್ದೀಯಾ ನನ್ನ ಹರಕೆ ಈಡೇರ್ಸಲಿಲ್ಲ ಅಂದ್ರೆ ಇದೇ 100 ಅಂತ ತೆಂಗಿನಕಾಯಿಂದ ನಿನ್ನ ತಲೆ ಹೊಡೆದು ನಿನ್ನ ಬುಡೆಗೆ ಬಿಸಿ ಕಾಯಿಸ್ತೀನಿ ಅಂತ ಆ ನಿಮ್ಮ ದೇವರಿಗೆ ಹೆದರಿಸಿಬಿಟ್ಟಿದ್ದೆ ಭಯ ಪಟ್ಕೊಂಡು ಈಡೇರ್ಸ್ಬಿಟ್ಟ ಏನಮ್ಮ ಅದು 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 ಏನಿಲ್ಲ ಬಿಡಿ ಏನು ಅಂತ ಹೇಳಿದ್ರೆ ನಾವು ಸಂತೋಷ ಪಡ್ತೀವಮ್ಮ ಐನೂರೆ ನೀ ಯಾರಿಗೂ ಹೇಳಲ್ಲ ಅಂದ್ರೆ ಹೇಳ್ತೀನಿ ಹೇಳಲ್ಲ ಒಂದು ಹುಡುಗನ ಪ್ರೀತಿಸಿದ್ದೆ ಏಳ ಕಳ್ಳಿ ಅವರು ನನ್ನನ್ನು ಪ್ರೀತಿಸಿದ್ರೆ 100 ಒಂದು ತೆಂಗಿನಕಾಯಿ ಹೊಡಿತೀನಿ ಅಂತ ಆ ದೇವರತ್ರ ಕೋರ್ಕೊಂಡಿದ್ದೆ ಆ ದೇವರು ನನ್ನ ಆಸೆ ನೀಡೇರ್ಸ್ಬಿಟ್ಟ ಯಾರಮ್ಮ ಹುಡುಗ ನಟರಾಜ ಯಾರಿಗೂ ಹೇಳಬೇಡಿ ಐನೂರೆ ನೀವು ನನ್ನ ತಂದೆ ತರ ಇದ್ದೀರಾ ಅದಕ್ಕೆ ಭಯಬಿಟ್ಟು ಹೇಳಿದ್ದೀನಿ ನೀವೇ ನಿಂತು ನಮ್ಮಿಬ್ಬರು ಮದುವೆ ಮಾಡ್ಕೊಡ್ಬೇಕು ನಾನು ಬರ್ತೀನಿ ಸ್ವಲ್ಪ ಮಾತಾಡಬೇಕು ಹೇಳಿ ಇಲ್ಲ ಬೇಡ ಜನ ಓಡಾಡ್ತಿರ್ತಾರೆ ನಾನು ಹೇಳೋ ವಿಷಯ ಮೂರನೇವರು ಗೊತ್ತಾಗಬಾರದು ಅದಕ್ಕೆ ಸಂಜೆ ನೀವು ನದಿ ಹತ್ರ ಬರ್ತೀರಾ ಆಗಲ್ಲ ಅಂತ ಮಾತ್ರ ಹೇಳಬೇಡಿ ನನ್ನ ಮನಸ್ಸಿನಲ್ಲಿ ಇರೋದನ್ನ ನಾನು ನಿಮಗೆ ಹೇಳಬೇಕು ಸಂಜೆ ಬರ್ತೀರಾ ತಾನೆ ಪ್ರೀತಿನ ಹೇಳ್ಕೋಬೇಕು ಅಂತ ಇಲ್ಲಿಗೆ ಬನ್ನಿ ಅಂದೆ ನಿಮ್ಗೆ ಆಶ್ಚರ್ಯ ಆಗಬಹುದು ಇದ್ದಕ್ಕಿದ್ದ ಹಾಗೆ ಇವನು ಪ್ರೀತಿ ಬಗ್ಗೆ ಮಾತಾಡ್ತಿದ್ದಾನಲ್ಲ ಅಂತ ಈ ಪ್ರೀತಿ ಪ್ರೇಮ ಅನ್ನೋದೇ ಹಾಗೆ ಇದ್ದಕ್ಕಿದ್ದ ಹಾಗೆ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಮನಸ್ಸಿನ ಮನೇಲಿ ಬಂದು ಕೂತ್ಕೊಂಡ್ಬಿಡತ್ತೆ ನಾನು ಈ ಊರಿಗೆ ಬಂದು ಮೊದಲನೇ ಸಾರಿನೇ ನೋಡಿದೆ ಹಿಡಿಸ್ತು ಏನೇ ಅಡ್ಡ ಬಂದರೂ ಸರಿ ಮದುವೆ ಆಗಲೇಬೇಕು ಅಂತ ತೀರ್ಮಾನ ಮಾಡಿದೆ ಕ್ಷಮಿಸಿ ನಾನು ಇಷ್ಟೊತ್ತು ನಾನು ಯಾರನ್ನು ಪ್ರೀತಿಸ್ತಾ ಇದ್ದೀನಿ ಅಂತಾನೆ ನಿಮ್ಗೆ ಹೇಳಲಿಲ್ಲ ನಾನು ಹೆಸರು ಹೇಳಕ್ಕೆ ಮುಜುಗುರ ಆಗುತ್ತೆ ನಾನು ನೀಲಾನ್ ಪ್ರೀತಿಸ್ತಾ ಇದ್ದೀನಿ ಅವಳು ನನ್ನ ಅವಳ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾಳೆ ಅವರಣ್ಣ ಹೇಗೆ ಅಂತ ನಿಮಗೆ ಗೊತ್ತು ನನಗೆ ನನ್ನವರು ಅಂತ ಯಾರೂ ಇಲ್ಲ ನೀವು ನನ್ನ ಪರವಾಗಿ ನಿಂತು ಮಾತಾಡ್ತೀರಾ ಮಾತಾಡಿ ಮಾತಾಡ್ತೀರಾ ತಾನೆ
ಅಪ್ಪ ಚಂದ್ರು ನನ್ನ ಮನಸ್ಸು ಯಾಕೋ ಸರಿಯಿಲ್ಲ ಹಾಡ್ತೀಯಪ್ಪ ಅಯ್ಯೋ ನನ್ನ ಕಂದ ನೀನು ಮತ್ತೆ ನಿನ್ನ ಕಾಲಿ ಗೆಜ್ಜೆ ಕಟ್ತೀನಿ ಅಂತ ಹೇಳಿದ್ರೆ ನನ್ನ ಕಂಠದಲ್ಲಿ ಸಂಗೀತ ಬರದೇ ಇರುತ್ತೇನಮ್ಮ ಕೊಡು ಕಂದ ಮುರಿದಿರುವ ಕೊಳಲು ನುಡಿಸುವವರ್ಯಾರು ಉಸಿರಿರದ ಹುಸಿ ಬದುಕಿದು ಈ ಉಸಿರಿರದ ಹುಸಿ ಬದುಕಿದು ಮುರಿದಿರುವ ಕೊಳಲು ನುಡಿಸುವವರ್ಯಾರು ಉಸಿರಿರದ ಹುಸಿ ಬದುಕಿದು ನಡೆಸುವವರಿಲ್ಲದಿರೋ ಚದುರಂಗ ನಾನು ನುಡಿಸುವವರಿಲ್ಲದಿರೋ ನರವೇಣಿ ನಾನು ಹಗಲಿರುಳು ನರಳಿದರು ಕಾಣುವವರಿಲ್ಲದಿರೋ ಮುರಿದಿರುವ ಕೊಳಲು ನುಡಿಸುವವರ್ಯಾರು ಉಸಿರಿರದ ಹುಸಿ ಬದುಕಿದು ಕೊಳಲು ನುಡಿಸುವವರ್ಯಾರು ಉಸಿರಿರದ ಹುಸಿ ಬದುಕಿದು ನಡೆಸುವವರಿಲ್ಲದಿರೋ ಚದುರಂಗ ನಾನು ನುಡಿಸುವವರಿಲ್ಲದಿರೋ ನರವೇಣಿ ನಾನು ಹಗಲಿರುಳು ನರಳಿದರು ಕಾಣುವವರಿಲ್ಲದಿರೋ ಮುರಿದಿರುವ ಕೊಳಲು ನುಡಿಸುವವರ್ಯಾರು ಉಸಿರಿರದ ಹುಸಿ ಬದುಕಿದು ಸಾಕು ಚಿರಶಾಂತ
ಕೊಳಲು ನುಡಿಸುವವರ್ಯಾರು ಉಸಿರಿರದ ಉಸಿ ಬದುಕಿದು ನಡೆಸುವವರಿಲ್ಲದಿರೋ ಚದುರಂಗ ನಾನು ನುಡಿಸುವವರಿಲ್ಲದಿರೋ ನರವೇಣೆ ನಾನು ಹಗಲಿರುಳು ನರಳಿದರು ಕಾಣುವವರಿಲ್ಲದಿರೋ ಮುರಿದಿರುವ ಕೊಳಲು ನುಡಿಸುವವರ್ಯಾರು ಉಸಿರಿರದ ಉಸಿ ಬದುಕಿದು ನಿನಿ ನಿಜ ಜಗ ಗಗ ಮಮ ದದ ಸಸನಿ ಸಗದ ನಿಜ ಜಗದ ನಿಜ ಸಗದ ನಿಜ ಸಗದ ನಿಧ ನಿಧ ನಿ ನಿಜ ನಿಧ ನಿ ನಿಜ ನಿಧ ನಿ ನಿಜ ನಿಧ ಮಿಡಿದ ತರಗಿಡ್ದು ಅಂತ ಗಿಡದು ಎಲ್ಲಿ ಹೋಗಿದ್ದಮ್ಮ ಚಂದ್ರಕನ್ ಮನೆಗೆ ಹೋಗಿ ಬರ್ತಾ ಇದ್ದೀನಣ್ಣ ಒಂದು ಲೋಟ ನೀರು ತಕ್ಕಮ್ಮ ಸರಿ ಅಣ್ಣ ಅಣ್ಣ ತಗೋ ಅಣ್ಣ ಕತ್ತೆ ಊರ್ನಾಗ ಅಡ್ಡಾಡ್ಕೊಂಡ್ ಬತ್ತೀಯ ಅಂತ ಸುಮ್ಕಿದ್ರೆ ಊರು ಕೆರೆಗೆ ಗೊತ್ತಿಲ್ಲದ ಜೊತೆ ಚಕ್ಕಂದ ಆಡ್ಕೊಂಡ್ ಬತ್ತಿದ್ಯಾ ನಾವಿಬ್ರು ಒಬ್ರನ್ನೊಬ್ರು ಪ್ರೀತಿಸ್ತೀವಿ ನೀನು ಶಕುಂತಲೆ ಅವನು ದುಸ್ವಂತ ಇಬ್ರು ಪ್ರೀತಿ ಮಾಡ್ತಿದ್ದೀರಿ ಏ ಕಾಳ ಮಾದ ಚೆನ್ನ ನಮ್ ನೀಲ ಅವನು ನಾ ಬೋ ಪ್ರೀತಿ ಮಾಡ್ತಾವಳಂತೆ ಕಂಡ್ರಲ್ಲ ಅವನ್ ತಲೆ ತಂದ್ ಕೊಟ್ಬಿಡ್ರ ಮಡಿಕೊಂಡು ಮುದ್ದಾಡ್ಲಿ ಅವ್ರಿಗೇನು ಮಾಡ್ಬೇಡ ಅಣ್ಣ ನೀನ್ ಹೇಳ್ದಂಗ್ ನಾನ್ ಕೇಳಕ್ಕಿಲ್ಲ ನಾನ್ ಹೇಳ್ದಂಗ್ ನೀನ್ ಕೇಳ್ಬೇಕು ತಲೆ ತಕ್ಕೊಂಬನ್ನಿ ಅಂದಿದ್ದು ತಮ್ಮಿಗಲ್ಲ ದಿಟ್ಟುವಾಗ್ಲು ಬಿದ್ದಿರಲಿ ಹುಗುತ್ನಳ್ಳಿ ಬಸವೇಗೌಡನ್ಗೆ ನಿನ್ನ ಕೊಟ್ಟು ಮದುವೆ ಮಾಡ್ಕೊಡ್ತೀನಿ ಅಂತ ಮಾತು ಕೊಟ್ಟಿನಿ ಅವನನ್ನ ಕರ್ಕೊಂಬತ್ತೀನಿ ಅವನನ್ನೇ ನೀನ್ ಮದುವೆ ಮಾಡ್ಕೋಬೇಕು ಬೇಡ ಅಣ್ಣ ಅಣ್ಣ ಬೇಡ ಕಾಳನ ಏನು ಆ ಬಡ್ಡೆ ಹೈದ ಎಲ್ಲಿದ್ದಾನೆ ಯಾರು ಓರ್ ಬಿಟ್ಟು ಊರಿಗೆ ಬಂದು ರಾಸ್ತಿಲ್ಲ ಆಡ್ತಾವನಲ್ಲ ಅವನು ಹೂ ಕಡವ ಆ ನಟರಾಜ ನಮ್ಗೆಲ್ಲ ಕಬಡ್ಡಿ ಆಟ ಕಲಿಸ್ಕೊಡ್ತೀನಿ ಅಂತ ಈ ಊರ್ ಬಂದು ಸೇರ್ಕೊಂಡು ನಮ್ ನೀಲವನಿಗೆ ಪ್ರೇಮ್ ಆಟ ಹೇಳ್ಕೊಡ್ತಾನಲ್ಲ ಅವನು ಯಾಕೆ ಹುಡುಗುತ್ತಾ ಇಲ್ಲ ಏನಾಯ್ತು ಆ ನಾಯಕನ ಕಡೆಯವರು ನಟರಾಜನ್ ಹುಡುಕ್ತಾ ಇದ್ದಾರೆ ಸಿಕ್ಕರೆ ಜೀವ ತೆಗೆದು ಬಿಡ್ತಾರೆ ದಯವಿಟ್ಟು ನೀವೇ ಅವ್ರನ್ನ ಕಾಪಾಡಿ ಅವರಿಬ್ರು ಪ್ರೀತಿಸ್ತಾ ಇರೋದು ಆ ನಾಯಕನ ಗೊತ್ತಾಗೋಯ್ತಾ ಅವ್ರಿಗೆಲ್ಲ ವಿಷಯನೂ ಗೊತ್ತಾಗ್ಬಿಟ್ಟಿದೆ ಹೇಗಾದ್ರೂ ಮಾಡಿ ಅವ್ರನ್ನ ಕಾಪಾಡಿ ಅವ್ರ ಪ್ರೀತಿನ ಉಳಿಸಿ ಹೇಯ್ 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 ಹೇಯ್
ನೀಲಾ ನೀಲಾ ನಟರಾಜ್ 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 ಬರ್ರಿ ಗೌಡ್ರೆ, ಮಾತ್ ಕೊಟ್ಟಂಗೆ ನನ್ ತಂಗಿನ ನಿಮ್ ಕೊಟ್ಟು ಲಗ್ನ ಮಾಡ್ಕೊಡ್ತಾ ಇವ್ನಿ. ನಾಳೆ ಒತ್ತಾರಿಕೆಲ್ಲ ಯಜಮಾನ್ರೆ ಆ ನಟರಾಜ ಬಂದು ನಮ್ಮನ್ನೆಲ್ಲ ಹೊಡೆದ್ಬಿಟ್ಟು ನೀಲ ಅವನ್ ಕರ್ಕೊಂಡು ಹೋಗ್ಬಿಟ. ನೋಡಿ ನೀವ್ ಅದೇನು ಮಾಡ್ತಿರೋ, ಅದ್ ಎಷ್ಟ್ ಜನ ಕರ್ಕೊಂಡು ಹೋಗ್ತಿರೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಅವನ್ ತಲೆ ತರಲಿಲ್ಲ ಅಂದ್ರೆ ನಿಮ್ಗಳ ತಲೆನ ಚೆಂಡಾಡ್ಬಿಡ್ತೀನಿ. ಹೊರಡಿ ಹೊರಡಿ. ಈಗಲೇ ಬಂದ್ಬಿಡ್ತೀನಿ, ನಾನು ಬರೋವರೆಗೂ ಆಚೆ ಬರಲೇಬೇಡಿ. ಬರ್ಲಾಕೊಳ್ಳಿ. ನೋಡಿ, ಅವರಿಬ್ಬರಿಗೆ ಮದುವೆ ಮಾಡಿಸ್ಬೇಕು, ಅದಕ್ಕೆ ನೀ ಸಹಾಯ ಮಾಡಬೇಕು. ಎಲ್ರೋನು ನಾಯ್ಕರೆ, ಆ ಕರಿಯ ನಮ್ಮನ್ನೆಲ್ಲ ಹೊಡೆದು ಅವರಿಬ್ಬರನ್ನ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮದುವೆ ಮಾಡ್ತಿದ್ದಾರೆ ನಾಯ್ಕರೆ. ನಮ್ಮನೆ ನಾಯಿ, ಆ ಪರದೇಸಿ ನಾಯಿ, ಇಬ್ರು ಜೀವಂತವಾಗಿರ್ಬಾರ್ದು. ಸಿಕ್ಕಿದ ಕಡೆ ಕೊಚ್ಚ ಹಾಕ್ಬಿಡೋಣ ನಡೀರೋ. ಈ ವಿಷಯ ಊರಿನವ್ರಿಗೂ ತಿಳಿಸ್ಬಿಡಿ. ನಮ್ಮ ಹಳ್ಳಿ ಹುಡುಗಿ ಕರ್ಕೊಂಡು ಮದುವೆ ಮಾಡ್ದಕ್ಕೆ ಅವನು ಯಾರ? ಅವನು ಅವನು ಏನಂತ ತಿಳ್ಕೊಂಡ ಅವನೇ ಅಂತ ಸುಮ್ಮನೆ ಬಿಡ್ಬಾರ್ದು. ಮಾನ ಆರಾ
ರಾಜ ಹಾಕ್ಬಿಡ್ತಾರೆ. ಅದ್ರಲ್ಲಿ ಹೋ ಅವನು ಜೀತರು ಹೆಂಗಾರ ಮಾಡಿ ಸರಿ ಹಾಕ್ಬಿಡ್ತೀವಿ ಕೆಲಸ ಕಣ್ವ. ಲೀಲಾ ಸ್ವಾಗತಕ್ಕೆ ಬಾ, ನಾನು ಚಂದ್ರಮತಿ. ತಗೊಳ್ಳಿ ಈ ತಾಳಿನ, ಬೇಗ ಅವಳು ಕೊರಲು ಕಟ್ಟಿ. ಪ್ರೇಮ ಅಗ್ನಿ ಎಷ್ಟು ಪವಿತ್ರ, ಇವಿಬ್ರು ಮದುವೆ ಹಾಕೋಕೆ ಅಷ್ಟೇ ಸಾಕು. ಈ ದೇವರು ಉಸಿರಾಡ್ತಿರೋ ಗಾಳಿದೆ ಮಂತ್ರ. ತಗೊಳ್ಳಿ ಬೇಗ ಕಟ್ಟಿ. ಅಕ್ಕ ಕರಿಯಣ್ಣ ಎಲ್ಲಿ? ಅವ್ರು ಬರ್ತಾರೆ, ನೀವು ಕಟ್ಟಿ ತಗೊಳ್ಳಿ. ಅವ್ರು ಬರೋವರೆಗೂ ನಾನ್ ತಾಳಿ ಕಟ್ಟಲ್ಲ. ನನ್ನನ್ನು ಅವರೇ ಕಳಿಸಿದ್ದು. ನಾನ್ ಬರೋವರೆಗೂ ಕಾಯ್ಬೇಡಿ ಅಂತ ಹೇಳಿ ದೇವಸ್ಥಾನ ಮುಂದೆ ಕಾವಲು ಕಾಯ್ತಾ ಇದ್ದಾರೆ. ತಗೊಂಬ ಹಾಕೋ. ನಾಯ್ಕರೆ ನಾಯ್ಕರೆ, ಕರಿಯ ಮುಚ್ಚಿಡ್ಕೊಂಡು ರಾಕ್ಷಸನ ತರ ದೇವಸ್ಥಾನ ಮುಂದೆ ನಿಂತವನೆ. ನಡೆಯಲ್ಲ ಇವತ್ತು, ನಾವು ಸಿಟಿ ಸಿಟಿ ಮಾಡೋಣ. ಎರಡಲ್ಲಿ ಹೊಂದಬೇಕಲ್ಲ, ಇವನು ಅವನು ಗೊತ್ತಿಲ್ಲ ನಾವು. ಅಕ್ಕ ಕರಿಯಣ್ಣ ಯಾಕೆ ಇಷ್ಟೊತ್ತಾದ್ರೂ ಬರಲೇ ಇಲ್ವಲ್ಲ? ಸರಿಯ ಸರಿಯ ನಾ ಮರ್ದ ನನ್ನ ಮಕ್ಕಳ ಊರಲ್ಲಿ ಇಷ್ಟು ಜನ ಗಂಡಸರು ಇದ್ರು, ಅವನು ಬಚ್ಚಿಡ್ಕೊಂಡು ನಿಂತಿದ್ರು ನೋಡ್ಕೊಂಡು ಸುಮ್ಕೆ ಇದ್ದೀರೇನ್ರು? ನಾಚಿಕೆ ಆಗಲ್ಲ ನಿಮ್ಗೆ? ನನ್ನ ಮಗನೇ, ಊರಿಂದ ಊರಿಗೆ ಬಂದು ನನ್ನ ಮುಂದೆನೆ ಮಚ್ಚ ಹಿಡ್ಕೊಂಡು ನಿಂತಿದೀಯ. ಮಚ್ಚ ಹಿಡ್ದಿರೋ ನಿನ್ನ ಕೈಯು ಇರಬಾರ್ದು, ನೀನು ಇರಬಾರ್ದು. ಹೇಳಕ್ಕ ಕರೆಯಣ್ಣ ಎಲ್ಲಿ? ನಿಮ್ಮಿಬ್ರು ಇದ್ಬಿಟ್ಟು ಅವ್ರ ಚಂದ್ರಮತಿಗೆ ಅಂತ ತಗೊಂಡಿದ್ದ ತಾಳಿನ ತರಕ ಹೋದಾಗ ಅವರಿಬ್ರು ಗುಡಿಯಲ್ಲಿದ್ದಾರೆ, ಅವರಿಬ್ರಿಗೂ ಮದುವೆ ಮಾಡಿಸಿ. ನನ್ನ ಪ್ರೀತಿ ಹುಡುಗಿನದ್ದು ಪಡೆಯಕ್ಕಾಗಲಿಲ್ಲ, ಅವ್ರ ಪ್ರೀತಿನಾರು ಉಳಿಸ್ತೆ ಅನ್ನೋ ನೆಮ್ಮದಿಯಿಂದ ಬಾಳ ಬಿಡ್ತೀನಿ. Thank you.
ಸಂತೋಷ ಆಯ್ತಾ? ಹಾಲು ಕುಡ್ದಂಗ ಆಯ್ತಾ? ನೀನ್ ಮನುಷ್ಯ ಅಲ್ಲ, ಮೃಗ, ಮೃಗ ನೀನು. ನನ್ನನ್ನು ಸೇವಿಸ್ಬಿಡವ್ವ. ಇವನನ್ನು ಕೊಲಿಸಿ ನಾನ್ ತೆಪ್ಪ ಮಾಡ್ಬಿಟ್ಟೆ. ಮನಸತ್ವನೇ ಕಳ್ಕೊಂಡಿದ್ ನಾನು ಮನ್ಸಾದೆ. ಪ್ರೀತಿಗೋಸ್ಕರ ಪ್ರಾಣನೇ ಬಿಟ್ಟು ಇವನು ದೇವ್ರಾಗ್ಬಿಟ್ಟ.